ಶಕುನಿ ಆ ಕೌರವನನ್ನು ಆತನ 99 ಮಂದಿ ಸಹೋದರರನ್ನು ನಾಶ ಮಾಡಿ ಕುರುವಂಶವನ್ನೇ ಸರ್ವನಾಶ ಮಾಡುವುದಾಗಿ ನೀಗೈದ ಏಕೈಕ ಪ್ರತಿಜ್ಞೆ ಏನಾಯಿತು? ಏನಾಯಿತು ರಾಜ ಶಕುನಿ? ನಿನ್ನ ಶಪಥವೇನಾಯಿತು? ಏನಾಯಿತು ನಿನ್ನ ಶಪಥ? ಏನಾಯಿತು ನಿನ್ನ ಪ್ರತಿಜ್ಞೆ? ಈ ಸೌಬಲ ರಾಜ ಶಕುನಿಯ ಹಾಸನೆಯನ್ನು ಅವಹೇಳನಗೈಯುತ್ತಿರುವ ಅಧಮ ಮರುಳುಗಳೇ, ಸದ್ದು ಏನೀ ಬಗೆಯ ಕುಹಕ ಕಂಠದ ಕರ್ಕಶ ಕೇಕೆ? ಏನೀ ಪ್ರಳಯೋಗ್ರಿ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಮಾರುತದ ಪ್ರಳಯ ತಾಂಡವ? ಅಖಂಡ ಭರತ ಖಂಡಕ್ಕೆ ಕುಹಕ ಕೂಟದ ಕುಕ್ಷಿಕತೆಯ ಪ್ರವೀಣ ಮಾತ್ಸರ್ಯದ ಮಹಾನಿಪುಣ ಈ ಸೌಬಲ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪ, ಸರಸ ಸಲ್ಲಾಪ ದುರ್ಯೋಧನ, ದುರ್ನೀತ, ಅಂದು ನಿರಪರಾಧಿಗಳಾದ ನನ್ನ ಗಾಂಧಾರ ವಂಶೋದ್ಧರಕರಾದ ನನ್ನ 99 ಮಂದಿ ಸಹೋದರರನ್ನು ಹಾಗೂ ನನ್ನ ಜನ್ಮದಾತನನ್ನು ಕತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ಕೊಡುತ್ತಿದ್ದ ಚಿತ್ರ ವಿಚಿತ್ರವಾದ ಹಿಂಸೆಯನ್ನು ನನ್ನ ಹೃದಯವು ಕಂಪಿಸುತ್ತಿರುವುದು, ನನ್ನ ಕೈಕಾಲುಗಳು ನಡುಗುತ್ತಿರುವವು, ನನ್ನ ರಕ್ತವು ಕುದಿಯುತ್ತಿರುವುದು. ದುರ್ಯೋಧನ ಕುದಿಯುತ್ತಿರುವುದು. ದುರ್ಯೋಧನ, ಏ ದುರ್ಯೋಧನ, ನನ್ನ 99 ಮಂದಿ ಸಹೋದರರನ್ನು ಬಂಧನದಲ್ಲಿರಿಸಿ ದಿನಕ್ಕೊಂದು ಇಡಿಯನ್ನ, ಒಂದು ಇಡಿಯನ್ನ, ಒಂದು ಒಡಲೆ ನೀರು, ಒಂದು ಒಡಲೆ ನೀರನ್ನು ಕೊಡುತ್ತಿದ್ದೆ. ನನ್ನ ಸಹೋದರರೆಲ್ಲರೂ ಅದೆಲ್ಲವನ್ನು ನನಗೆ ಕೊಟ್ಟು
ತಾವೆಲ್ಲರೂ ಉಪವಾಸದಿಂದ ಒಬ್ಬೊಬ್ಬರಾಗಿ ಹತರಾದರು. ಒಬ್ಬೊಬ್ಬರಾಗಿ ಹತರಾದರು. ಆ ಕರಾಳ ದೃಶ್ಯವು ನನ್ನ ಹೃದಯದ ಸ್ಮೃತಿ ಪಟಲದಲ್ಲಿ ಅಚ್ಚಳಿಯದ ಉಳಿದು ಬಡಬಾಗ್ರಿ ಜ್ವಾಲೆಯಿಂದ ನೊಂದು ಬೆಂದು ಕೃಶವಾಗಿದ್ದೇನೆ. ಆದರೂ ಚಿಂತೆ ಇಲ್ಲ. ನನ್ನೀ ದೇಹವ ಛಿದ್ರವಾಗಿ ತ್ವರಿಸಿದವರಿಗಾಗಿ ದ್ವೇಷಕ್ಕೆ ದ್ವೇಷ, ಮುಯಿಗೆ ಮುಯಿ, ರಕ್ತಕ್ಕೆ ರಕ್ತ ಎಂಬ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲುಳಿದಿಲ್ಲ. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆರೆಯುತ್ತಿರುವ ದುರ್ಯೋಧನನೇ, ಕೇಳು, ನಾನು ಸಹ ನಿನ್ನಂತೆ 99 ಮಂದಿ ಸಹೋದರರನ್ನೊಳಗೊಂಡು ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ಸಾಲಿಗೆ ಜೈ ಆದರೆ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರದಂತೆ ನುಚ್ಚುನೂರಾಯಿತು. ಆದರೂ ಚಿಂತೆ ಇಲ್ಲ. ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು, ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು, ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ನಾಣ್ಣುಡಿಯಂತೆ ಹಾಡಿ ಹಾಡಿಗೂ ನಿನ್ನನ್ನು ಅಡ್ಡದಾರಿಗಳದು ಆಸ್ತಿನಾವತಿಯ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ರಕ್ತದ ಕೋಡಿಯಲ್ಲೇ ಮುಳುಗಿಸುವೆನು. ಅಣ್ಣ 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 ಹೊಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಹೊಳಬೇಡಿರಿ.
ಅಳಬೇಡಿರೋ ನನ್ನ ಹತಭಾಗ್ಯದ ಸಹೋದರರೇ, ಉಳಿದಿರುವೆನು ನಿಮಗಾಗಿ, ನಿಮ್ಮ ಅಳಬೇಡಿರೋ ನನ್ನ ಹತಭಾಗ್ಯದ ಉಳಿದಿರುವೆನು ನಾ ನಿಮಗಾಗಿ, ನಿಮ್ಮ ಹಿತಕ್ಕಾಗಿ ಸೋದರರೇ. ಸಮಯವ ಸಾಧಿಸಿ ಸಾದ್ರು ಸುಯೋಧನನ್ನ, ಸಮಯವ ಸಾಧಿಸಿ ಸಾದ್ರು ಸುಯೋಧನನ್ನ, ಸಮಯವ ಸಾಧಿಸಿ ಸಾಧು ಸುಯೋಧನನ್ನ, ಸತ ಸೋದರರನ್ನು ಹತ ಮಾಡಿದುವೆ. ಸತ ಸೋದರರನ್ನು ಹತ ಮಾಡಿದುವೆ. ಹೊಳಬೇಡಿರೋ ನನ್ನ ಹತಭಾಗ್ಯದ ದೇಶದ ಜ್ವಾಲೆಯು ಧಗಧಗಿಸುತ್ತಲಿರಲು, ಸುಯೋಧನ ದ್ವೇಷದ ಜ್ವಾಲೆಯು ಧಗಧಗಿಸುತ್ತಲಿರಲು, ದ್ವೇಷದ ಜ್ವಾಲೆಯು ಧಗಧಗಿಸುತ್ತಲಿರಲು, ಗುರುಕುಲವನ್ನು ನಾಶವಗೈಯುವೆ. ಗುರುಕುಲವನ್ನು ನಾಶವಗೈಯುವೆ. ಅಳಬೇಡಿರೋ ನನ್ನ ಹತಭಾಗ್ಯದ ಅಸನವ ನೀಡದೆ ವ್ಯಸನವ ಬೈದೆಯೋ, ಸುಯೋಧನ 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 ಅಸನವ ನೀಡದೆ
ಹಸನವ ನೀಡದೆ ವ್ಯಸನವ ಗೈದೆಯೋ ಮರಣ ಕಾಲದಲ್ಲಿ ಬಯಸಿದೆ ವೈರವ ಮರಣ ಕಾಲದಲ್ಲಿ ಬಯಸಿದೆ ವೈರವ ಹೊಳಬೇಡಿರೋ ನನ್ನ ಹತಭಾಗ್ಯ ಬೇಡಿರೋ ಹೊಳಬೇಡಿರೋ ಹೊಳಬೇಡಿರಿ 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 ನನ್ನ ಹತಭಾಗ್ಯ ಸಹೋದರರೇ ಹೊಳಬೇಡಿರಿ ದುರ್ಯೋಧನ ಏ ದುರ್ಯೋಧನ ನಿನ್ನ 99 ಮಂದಿ ಸಹೋದರರ ಚಿನ್ನ ಮುಂಡ ರುಂಡ ರುಂಡಗಳಿಂದ ನರಕದಲ್ಲಿ ನಿರಂಜನ ಮಾಡಿಸುವನು ನಿರಂಜನ ಮಾಡಿಸುವನು ನೀನು ಕೊಡುತ್ತಿದ್ದ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಸಕುವನಿಂದಾಗುವ ಹಿಂಸೆಯು ಅತಿ ಭಯಾನಕವೆನಿಸುವುದು ಅತಿ ಭಯಾನಕವೆನಿಸುವುದು ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ನಿನ್ನನ್ನು ದಯಿಸುತ್ತ ನಿನಗಾಗಿ ಒಂದು ನಿಟ್ಟುಸಿರು ಬಿಡುವವರಿಲ್ಲದಂತೆ ನರಕದ ಮಾರ್ಗವನ್ನೇ ತೋರಿಸುವನು ಯಾರಿಗೆ ಮಾವ ನರಕದ ಮಾರ್ಗ? ಯಾರಿಗೆ? ನಿನಗೆ. ನಿನ್ನ ಪರಮ ವೈರಿಗಳಾದ ಆ ಪಾಂಡವರಿಗೆ ಅನ್ನುವಷ್ಟರಲ್ಲಿ ನಿನ್ನ ಆಗಮನವಾಯಿತು ಸುಯೋಧನ. ಮಾವ, ನಾನು ಮಾಡಿದ ಕಾರ್ಯವು ಯುಕ್ತವೇ ಶಕುನಿ? ಚಿಂತೆ ಹೇಗೆ ರಾಜ? ಜಯದ್ರಥ ಕೃತವರ್ಮಾದಿಗಳು ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನು ಸಮಾಚಾರವನ್ನು ತಂದನಲ್ಲವೇ? ನಾನದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಹೇ ದುರ್ಯೋಧನನು ಅಸಹಾಯ ಚೂರನು ತನ್ನೆರಡು ತೋಲ್ಬಳಗಳಿಂದ ಸಮಸ್ತ ಸೈನ್ಯವನ್ನೇ ಹೆದರಿಸಬಲ್ಲೆ. ಜಾತಿ ಹಿಂಸೆ, ಶ್ವೇತ ಕಲಹ ಇದು ಉಚಿತವೇ ಶಕುನಿ? ಅಂದು ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದನು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ನಾನು ಅಭಿಮಾನದಿಂದ ಅದನ್ನು ನಿರಾಕರಿಸಿದನು ಮಾವ. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈದ್ಯ. ಅವನ ಮಾತುಗಳು ಪರಿಗ್ರಹವಲ್ಲ ಬಿಡಿಸುವುದು. ಯದುಪತಿ ಶಿರವನ್ನು ಸಮಯವನ್ನು ನೋಡಿ ನಾ ಕಡಿಯುವೆ ಯದುಪತಿ ಶಿರವನ್ನು ಸಮಯವನ್ನು ನೋಡಿ ನಾ ಕಡಿಯುವೆ
ಕರುಳನ್ನು ಬೇಡಿದನು ಸೀಳಿ ಬಿಡುವನು ಅವನ ಎದೆಯನು ಕರುಳನ್ನು ಬೇಡಿದನು ಸೀಳಿ ಬಿಡುವನು ಅವನ ಎದೆಯನು ನಾರಿದಾರನ ಮೂಲ ಈದನ ದನ ಕಾಯುವ ಗೊಲ್ಲನ ನಾರಿದಾರನ ಮೂಲ ಈದನ ದನ ಕಾಯುವ ಗೊಲ್ಲನ ಎದು ಬದಿಸಿರವನು ಸಮಯವ ನೋಡಿ ನಾ ಕಡಿಯುವೆ ನಾ ಕಡಿಯುವೆ ನಾ ಕಡಿಯುವೆ ಹಾಗೆ ಕೃಷ್ಣನ ಹಸ್ತಿನಾವತಿಗೆ ಬಂದಿರುವನು ನಾಳೆ ಪ್ರಾತಃ ಕಾಲ ನಮ್ಮ ರಾಜಸಭೆಯಲ್ಲಿ ಶಾಂತಿ ಸಂಧಾನ ನಡೆಸುವನಂತೆ ಶಾಂತಿ ಸಂಧಾನ ಏನು ಕೃಷ್ಣನು ಹಸ್ತಿನಾವತಿಯಲ್ಲಿ ಸಹೋದರ ಕೃಷ್ಣನ ಸಂಧಾನಕ್ಕೆ ಹೋಗು ಸಹೋದರ ಹೋಗು ಹೋಗು ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ಅಣ್ಣ ಆ ದರ್ಪಿತನಾದ ಗೊಲ್ಲನು ನಮ್ಮ ಆತಿಥ್ಯವನ್ನು ಸ್ವೀಕಾರ ಮಾಡುವಂತೆ ಕಾಣುತ್ತಿಲ್ಲ ಆಗಲೇ ನಮ್ಮ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ವಿದುರನ ಮುರುಕಲ ಚೋಪಡಿ ಮನೆಯಲ್ಲಿ ಆಶ್ರಯಿಸಿರುವನು ಅವನದೆಂತಹವ ಹೇಳನ ಅಣ್ಣ ಅವನದೆಂತಹವ ಹೇಳನ ಅವ ಹೇಳನವಲ್ಲ ಪ್ರಿಯ ಸಹೋದರ ಅವ ಹೇಳನವಲ್ಲ ಯದುಪತಿಯು ಭಕ್ತ ಪರಾಧೀನನು ಈ ದಿನ ಆತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು ಚಿಂತಿಸಬೇಡ ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು ದ್ವಾಪನಾದ ದ್ವಾಯಿಗಳ ಪದವ ಮುರಿವೆ ಈ ಕ್ಷಣ ದ್ವಾಪನಾದ ದ್ವಾಯಿಗಳ ಪದವ ಮುರಿವೆ ಈ ಕ್ಷಣ ಪದವ ಮುರಿವೆ ಈ ಕ್ಷಣ ಪದವ ಮುರಿವೆ ಈ ಕ್ಷಣ ಕೊಂಡರಂ ಭೇದಿಸಿ ದೇವ ಗಳಿಸಿ ಬರುವೆನ ಕೊಂಡರಂ ಭೇದಿಸಿ ದೇವ ಗಳಿಸಿ ಬರುವೆನು ಅದದಿ ಬರುವ ಅದವನ ಸಿಲುವ ಕಳಿದು ಬರುವೆನು ಅದದಿ ಬರುವ ಅದವನ ಸಿಲುವ ಕಳಿದು ಬರುವೆನು ಬ್ರಾಹ್ಮಣದ ದ್ವಾಯಿಗಳ ಪದವ ಮುರಿವೆ ಈ ಕಣ ಪದವ ಮುರಿವೆ ಈ ಕಣ ಪದವ ಮುರಿವೆ ಈ ಕಣ ಏನು ಆ ಕಪಟಿ ನಯವಂಚಕ ಮೋಸಗಾರ ನೇರವಾಗಿ ನಮ್ಮ ಅರಮನೆಗೆ ಬಾರದ ಆ ದರಿದ್ರನಾದ ವಿದುರನ ಮನೆಗೆ ಹೋದ ಆ ಕುಲಪಾತಕ ಕೃಷ್ಣನಿಗೆ ಸತ್ಕಾರವಂತೆ ಸತ್ಕಾರ ನನಗೊಪ್ಪದು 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 ಅಣ್ಣ ಇನ್ನಾದರೂ ನಾವು ಎಚ್ಚೆತ್ತುಕೊಳ್ಳದಿದ್ದರೆ ನಮಗೆ ಉಳಿಗಾಲವಿಲ್ಲ ಯೋಚಿಸಿ ನೋಡು ನಾನಿನ್ನು ಬರುತ್ತೇನೆ ಸಹೋದರ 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 ಮಾವ ನೋಡಿದೆಯಾ ನನ್ನ ಸಹೋದರನ ಕ್ರೋಧಾಗ್ನಿಯ ಸ್ವರೂಪವನ್ನು ಮೋದಗದಗಳೆಷ್ಟಿದರು ಸಿಂಹಕ್ಕೆ ಸರಿಸಾಟಿಯಾಗಿ ನಿಲ್ಲಬಲ್ಲರೆ ಮಾವ ಈಗೇನು ಮಾಡುವುದು ಮಾವ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿದೆ ಅಥವಾ ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಸುಯೋಧನ. ಆಗಿದ್ದರೆ ಈ ಸಾರ್ವಭೌಮನ ವೈಭವವನ್ನು ತೃಣೀಕರಿಸಿ ಆ ದಾಸಿಪುತ್ರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ, ಭಕ್ತಿ ವೈರಾಗ್ಯಗಳಿಂದ ವಂಚಿತನಾಗಿ ಈ ಅಪಮಾನವನ್ನು ಅದೇಗೆ ಸಹಿಸಿಕೊಳ್ಳುವೆ ಸುಯೋಧನ? ಕೃಷ್ಣನಲ್ಲಿ ಇಷ್ಟೊಂದು ದ್ವೇಷವೇ ಬೇಕೆ ಮಗ? ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಯಾರು ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ನಿರ್ನಾಮ ಮಾಡುವನು. ಕಂಸ ಶಿಶುಪಾಲಾದಿಗಳು ಅವನಿಗೆ ಎಂತಹ ಮಿತ್ರರಯ್ಯ! ಅವರನ್ನೇ ಕಾರಣವಿಲ್ಲದೆ ಸಂಹಾರ ಮಾಡಿದನು. ಕಂಸನನ್ನು ವಧಿಸಿ ಅರುಳು ಮುರುಳು ಮಧುಕನಾದ ಉಗ್ರಸೇನನನ್ನು ಸಿಂಹಾಸನದ ಮೇಲೆ ಕೂರಿಸಿ ಸಹೋದರರನ್ನು ಸುರಪಾನ ಪ್ರಮತ್ತರನ್ನಾಗಿ ಮಾಡಿ ರಾಜ್ಯಲಕ್ಷ್ಮಿಯನ್ನು ತಾನು ವಹಿಸಿಕೊಂಡನು. ಇಂಥವನಿಗೆ ಮನ್ನಣೆ ಹೇಗೆ ಕುರುರಾಜ?
ಕೃಷ್ಣನ ಮೇಲಿನ ದ್ವೇಷದಿಂದ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಯುದ್ಧದಲ್ಲಿ ಸೋತಾಗಲೇ ರಾಜ್ಯವನ್ನು ಕಳೆದುಕೊಂಡರು. ಪುನಃ ಅದನ್ನು ಪಡೆಯುವುದೆಂದರೇನು? ಗುರುಭೂಮಿಯ ರಾಜಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಲ್ಲಿ ಇರಿಸುವುದು ನಿನಗೆ ಉಚಿತವೇ ಸುಯೋಧನ? ಪಾಂಡವರಿಗೆ ರಾಜ್ಯದ ಮೇಲಿನ ಆಸೆ ಇದ್ದರೆ ಅದನ್ನು ರಣಕ್ಷೇತ್ರದಲ್ಲಿ ಹೋರಾಡಿ ರಾಜ್ಯಲಕ್ಷ್ಮಿಯನ್ನು ಗೆಲ್ಲಲಿ. ಅದನ್ನು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯ ವೃತ್ತಿ ಏಕೆ? ದೇಹಿ ದೇಹಿ ಎಂದು ಸರಿ, ಹಾಗೆ ಹೇಳಿದೆ ಸೋಬಾಲ. ಯುದ್ಧದ ಹೊರತು ಸೂಜಿ ಮನೆಯಷ್ಟು ಭೂಮಿಯನ್ನು ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ಸುಯೋಧನ, ಬಾರಿ ಬಾರಿಗೂ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೆ ತಕ್ಕ ಶಾಸ್ತಿಯಾಗಬೇಕು. ಹೌದೌದು, ಹೋಗಲೇಬೇಕು. ಈ ವಿಚಾರದಲ್ಲಿ ನನ್ನದೊಂದು ಸಲಹೆ ಸುಯೋಧನ. ಮಾವ, ನಿನ್ನ ಸಲಹೆ ಹೊರತು ನಾನೇನು ಮಾಡುವುದಿಲ್ಲ. ಅದೇನು ಹೇಳು ಮಾವ. ಸಮಯ ಬಂದಾಗ ಎಲ್ಲವನ್ನೂ ತಿಳಿಸುವೆನು. ಆಗಲಿ ಮಾವ, ನಾನಿನ್ನು ಬರುತ್ತೇನೆ. ನಡೆ ನಡೆ. ನಡೆ. ಗುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ ನರಬಲಿ. ನರಬಲಿ ಬೋರ್ಗರವ ಬಿರುಗಾಳಿಗ ಕಾರ್ಮೋಡವನ್ನೆಬ್ಬಿಸಿ ಆರ್ಭಟಿಸುತ್ತಿರುವ ಗುಡಿಲು ಸಿಡಿಲುಗಳೇ, ಈ ಭೂಮಿಯನ್ನು ಬಿರಿಯುವಂತೆ ಮಾಡಿ ಈ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ, ಕೊಚ್ಚಿ ಹೋಗಲಿ. ಅಧಿಕಾರವಂತೆ ಅಧಿಕಾರ ಅದೇಗೆ ನಡೆಸುವೆಯೋ ನಿನ್ನ ಅಧಿಕಾರ ನಾನು ನೋಡುವೆ. ಅಧಿಕಾರ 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 ಮದದಿಂದ ಕೊಟ್ಟಿ ಮೆರೆಯುವೆ. ಮನೆಗೆ ಬಲಿಯ ಕೊಟ್ಟು ನಾನು ಪಾಪಿ, ನಾನು ದ್ರೋಹಿ, ನಾನು ಮೂರ್ಖ. ಅಧಿಕಾರ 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 ಮದದಿಂದ ಕೊಟ್ಟಿ ಮೆರೆಯುವೆ. ಪಾಪಿ ಮನೆಗೆ ಬಲಿಯ ಕೊಟ್ಟು ನಾನು ಪಾಪಿ, ನಾನು ದ್ರೋಹಿ, ಮೂರ್ಖ. ಅತಿಯಾಸ ತುಂಬಿಯುವುದು ನಿನ್ನ ಮನದಲ್ಲಿ, ಅತಿಯಾಸ ತುಂಬಿಯುವುದು ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಕೈಗೊಂಡೆ ನನ್ನ ನಿನ್ನ ಕುಲನಾಶ ಕೈಗೊಂಡಿದೆ ನನ್ನ ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಳ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕೊಲೆ ಮಾಡ ಮೋಸ ಇದೆ ನನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡ ಮೋಸ ಇದೆ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ. ಇದು ಇಲ್ಲ ನನ್ನದು, ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಾಹ್ಮಣ ತಪ್ಪ.
ತಪ್ಪ ಬ್ರಾಹ್ಮಣ ತಪ್ಪ ಅಧಿಕಾರ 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 ಮನದಿಂದ ಕೊಟ್ಟು ನೆರೆಯುವೆ ಆ ಪ್ರೇಮನಿಗೆ ಬಲಿಯ ಕೊಟ್ಟು ಪಾಪಿ ನಾನು ದ್ರೋಹಿ ನಾನು ಸೂರದನುವ ಹಿಡಿದು ನಿಂತ ವೀರ ಪಾರ್ಥನ ಸೂರದನುವ ಹಿಡಿದು ನಿಂತ ವೀರ ಪಾರ್ಥನ ಅನ್ಯಾಯವಾಗಿ ಪ್ರಾಣ ಬಿಡುವ ಅಯ್ಯೋ ಪಾಪ ಕರ್ಣ ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತನ ಸಿಡಿದೆದ್ದು ನಿಲ್ಲುವನು ಭೀಮಸೇನನು ಸಿಡಿದೆದ್ದು ನಿಲ್ಲುವನು ಭೀಮಸೇನನು ತನ್ನ ಗದಗಿಂದ ರುಂಡ ಮುಂಡ ತನ್ನ ಗದಗಿಂದ ರುಂಡ ಮುಂಡ ಇದು ನಿನ್ನದು ತಪ್ಪ ನನ್ನದು ತಪ್ಪ ಇದು ನನ್ನದು ತಪ್ಪ ಇಲ್ಲ ನನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಾಹ್ಮಣ ತಪ್ಪ ಬ್ರಾಹ್ಮಣ ತಪ್ಪ ಬ್ರಾಹ್ಮಣ ತಪ್ಪ ಅಧಿಕಾರ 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 ಪಾಪಿ ಮನಿಗೆ ಬಲಿಯ ಕೊಟ್ಟು ನಾನು ಪಾಪಿ ನಾನು ಮೂರ್ಖ ನಾನು ದ್ರೋಹಿ ನಾನು ನೋಡುವೆ ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ಇಂದಿಗೆ ವಿಶೇಷವಾಗಿರುವುದು. ಎಂದಿಗೆ ಪರಮಪುರುಷನು ನನ್ನ ಅಭಯ ಹಸ್ತವನ್ನು ನನ್ನ ಮಸ್ತಕದ ಮೇಲಿರುವನೋ, ಯಾವ ಮಹಿಮಾಪುರುಷನನ್ನು ನೋಡಲು ಯೋಗಿಗಳು ಹಗಲಿಗಳು ತಪಸ್ಸನ್ನಾಚರಿಸಿ ಬಳಲುತ್ತಿರುವರೋ, ಯಾವ ಆತನು ಸಮಸ್ತಕ್ಕೂ ಕರ್ತನೋ ವ್ಯಾಪಿಯೋ ಆದ ಶ್ರೀಕೃಷ್ಣ ಪರಮಾತ್ಮನು ನನ್ನ ಹೃದಯದೊಳಗೆ ನೆಲೆಗೊಂಡು, ಯಾವ ಆತನು ಸಮಸ್ತ ಜೀವಿಗಳಿಗೂ ಕರ್ತನೋ ಸಮರ್ಥನೋ ಆದ ಅಂಥ ಕರುಣಾನಿಧಿಯು ಇಂದು ದುರ್ಯೋಧನ ಬಳಿಗೆ ಬರುತ್ತಿರುವನು. ಬರುವಾಗ ಈ ದೀನನ ಮೇಲೆ ದಯ ತೋರಿ ದರ್ಶನವಿರುವೆಯಾ ತಂದೆ? ಕೃಷ್ಣ ಕೃಷ್ಣ ಮಧುಸೂದನ ಕೃಷ್ಣ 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 ಕೃಷ್ಣ
ಮೊರೆ ಕೇಳಿನಿ ಬಾರೆಯ ದೇವಾ ಭದ್ರ ಮೊರೆಯಾಲಿಸೋ ಸೌರೇ ಮೊರೆ ಕೇಳಿನಿ ಬಾರೆಯ ದೇವಾ ಭದ್ರ ಮೊರೆಯಾಲಿಸೋ. ರುಕ್ಮಿಣಿ ಲೋಲಾ ವರಿಜಮಾಲಾ ರುಕ್ಮಿಣಿ ಲೋಲಾ ವರಿಜಮಾಲಾ ವರಗುಣಶೀಲ ವಸುದೇವ ಬಾಲಾ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲವುದೇ ನಿನ್ನಯ ಲೀಲಾ ಕೃಷ್ಣ ಶ್ರೀಹರಿ ಬಣ್ಣಿಸಲವುದೇ ನಿನ್ನಯ ಲೀಲಾ ಬಣ್ಣಿಸಲವುದೇ ನಿನ್ನಯ ಲೀಲಾ ನಿರಜಲೋಚನ ವಸುದೇವ ಬಾಲಾ ನಿರಜಲೋಚನ ವಸುದೇವ ಬಾಲ ಮೊರೆ ಕೇಳಿನಿ ಬಾರೆಯ ದೇವಾ ಭದ್ರ ಮೊರೆಯಾಲಿಸೋ ಸೌರೇ ಮೊರೆ ಕೇಳಿನಿ ಬಾರೆಯ ಮೊರೆ ಕೇಳಿನಿ ಬಾರೆಯ ಮೊರೆ ಕೇಳಿನಿ ಬಾರೆಯ ಮೊರೆ ಕೇಳಿ ನೀ ಬಾರೆಯ. ವಿದುರ ಭಕ್ತ ಶಿರೋಮಣಿ ಶ್ರೀಹರಿ ಮುಕುಂದ ಕೃಷ್ಣ ಈ ದೀನನ ಮೇಲೆ ದಯ ತೋರಿ ದರ್ಶನವಿತ್ತೆಯ ಈ ನಿನ್ನ ಪಾದದ ಧೂಳಿನಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು. ಪ್ರಥಮ ವಂದನವಯ್ಯ ಪರಮ ಪುರುಷ ಕೃಷ್ಣ ಶತವಂದನವಯ್ಯ ದಶರಥ ರಾಮನಾಂ ಪೋಲ್ವೆ ಶತವಂದನವಯ್ಯ
ಶತಪತ್ರ ದಳನೇತ್ರ ಕೃಷ್ಣ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದಲ ರಸ ಮುಕ್ಕೋಟಿ ವಂದನವಯ್ಯ ಕೋವಿದಲ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಪರಮಾತ್ಮ ಬೆಳಗಿದೆಯ ಮನ ಮಂದಿರದಿ ಗಳಿಸಿದೆಯ ಅಂಧಕಾರ ಮನದಿ ಪರಮಾತ್ಮ ಗಳಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಕಡಲೊಳ್ಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ಪರಮಾತ್ಮ ಪಾಲಕಡಲೊಳ್ಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ಕಡುಸಿಲೆಯಾದೆನಿ ಕೃಷ್ಣ ಕೃಷ್ಣ ಪರಮಾತ್ಮ ಕಡುಸಿಲೆಯಾದೆನಿ ಜಗನ ಕಡೆದುವರಿಯೇ ಪರಮಾತ್ಮ ಕಡುಸಿಲೆಯಾದೆನಿ ಜಗನ ಕಡೆದುವರಿಯೇ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ದರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರಳನು ಕೊರಳ ಧರಿಸಿದೆಯ ಪರಮಾತ್ಮ ದರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರಳನು ಕೊರಳು ಧರಿಸಿದೆಯ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಅಕರಿಯ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ ಕರಿಯ ಮೊರೆ ಕೇಳಿ ಹರಿಯುತ್ತಾ ಬಂದು ಮಕರಿಯ ಸೆರೆಯನ್ನು ಬಿಡಿಸಿದೆಯ ಹರಿಯ ನಂದ ಗುಣ ರೂಪನೇ ನಿನ್ನ ಪರಮಾತ್ಮ ಹರಿಯ ನಂದ ಗುಣ ರೂಪನೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸುವೆನು ನಮೋ ನಾರಾಯಣ ನಮೋ ನಾರಾಯಣ ನಮೋ ನಾರಾಯಣ ನಾರಾಯಣ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಳಲಿರುವೆನು. ಏನಾದರೂ ಆಹಾರವಿದ್ದರೆ ಕೊಡುವಿದರಾ? ಪರಮಾತ್ಮ ಸಕಲ ಲೋಕಗಳನ್ನೇ ತಮ್ಮ ಉದರದೊಳಗೆ ಅಡಗಿಸಿಕೊಂಡು ಸಕಲ ಚರಾಚರ ಪ್ರಪಂಚವನ್ನೇ ಪಾಲಿಸುತ್ತಿರುವ ನಿಮಗೆ ಹಣು ಸ್ವರೂಪಿಯಾದ ನಾನು ನಿಮಗೇನು ಕೊಡಬಲ್ಲೆಯೇ ತಂದೆ? ವಿದುರ, ನಾನು ಒಂದು ಮುಖ್ಯವಾದ ಕಾರ್ಯ ನಿಮಿತ್ತ
ಆ ದುರ್ಯೋಧನನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಸವು ಅಡ್ಡಲಾಗಿ ಬಂದು ಇಲ್ಲಿಯವರೆಗೂ ಕರೆತಂದಿರುವುದು. ಏನಾದರೂ ನೀನೇನು ಸಾಮಾನ್ಯದವನೇ ವಿದುರ. ಪಡವಿಯೋ ಭಕ್ತ ಶಿರೋಮಣಿ ನೀನೋ ಇದರ ಪರಮಾತ್ಮ. ಪಡವಿಯೋ ಭಕ್ತ ಶಿರೋಮಣಿ ನೀನೋ ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಮನವ ವಿದುರ. ಭಕ್ತಿಯ ಪಾಸದೆ ಚಿತ್ತವನೊಲಿಸಿದೆ ಇದರ ಪರಮಾತ್ಮ. ಭಕ್ತಿಯ ಪಾಸದೆ ಚಿತ್ತವನೊಲಿಸಿದೆ ಎತ್ತ ಹೋದರು ಮನ ಕಿತ್ತಲೆ ಬಾರ್ಬೋದು ಇದರ ಪರಮಾತ್ಮ. ಎತ್ತ ಹೋದರು ಮನ ಕಿತ್ತಲೆ ಬಾರ್ಬೋದು ಸಕ್ಕನೆ ಎನಿಸಿಯ ವಿದುರ. ಪರಮಾತ್ಮ. ಸಕ್ಕನೆ ಎನಿಸಿಯ ಮತ್ತ ಸುಯೋಧನ ಪರಮಾತ್ಮ. ಸಕ್ಕನೆಂದೆನಿಸಿಹ ಮತ್ತ ಸುಯೋಧನ ಭಕ್ತನೆ ನಿನಗಿಂತ ಉತ್ತಮನಿರುವಾನೆ. ಭಕ್ತನೆ ನಿನಗಿಂತ ಉತ್ತಮನಿರುವಾನೆ ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಮನವ ವಿದುರ ವಿದುರ. ವಿದುರ ಸತತವು ನನ್ನನ್ನೇ ಜ್ಞಾನಿಸುತ್ತಾ ಪ್ರಪಂಚದ ಭೋಗ ವಸ್ತುಗಳನ್ನೆಲ್ಲ ತ್ಯಾಗ ಮಾಡಿ ಗೋಮಾತೆಯ ಕ್ಷೀರವನ್ನೇ ನಿನ್ನ ಮುಖ್ಯವಾದ ಆಹಾರವನ್ನಾಗಿ ಮಾಡಿಕೊಂಡು ಈ ಸಣ್ಣ ಕುಟೀರದಲ್ಲಿ ವಾಸಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನು ಅರಿಯನೆ ವಿದುರ. ನನಗೆ ತುಂಬಾ ಹಸಿವಾಗುತ್ತಿರುವುದು. ಏನಾದರೂ ಆಹಾರವಿದ್ದರೆ ಕೊಡು ವಿದುರ. ಪರಮಾತ್ಮ, ನನ್ನಲ್ಲಿ ಗೋಮಾತೆ ಕ್ಷೀರವಲ್ಲದೆ ಮತ್ತೇನಿರುವುದು ದೇವ? ಕ್ಷೀರ ಕ್ಷೀರ ನನಗೆ ಬಹು ಮುಖ್ಯವಾದ ಆಹಾರ. ಕುಚೇಲನು ತಾನು ಬಹುಭಕ್ತಿಯಿಂದ ತಂದಿತ್ತ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿರುವುದು. ಭಕ್ತಳಾದ ಸಬರಿಯು ಹಿಂದೆ ರಾಮಾವತಾರದಲ್ಲಿ ಭಕ್ತಳಾದ ಸಬರಿಯು ತಾನು ಕಚ್ಚಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಯೋ ಆಹಾ ಆಹಾ ವಿದುರ ಈಗಲೂ ಸವಿದಂತಿರುವುದು. ನಿನ್ನಲ್ಲಿರುವ ಆಹಾರ ಅದಕ್ಕಿಂತಲೂ ನನಗೆ ಪ್ರಿಯವಾದ ಆಹಾರ. ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ. ಪರಮಾತ್ಮ, ಏನೆಂದು ಹೇಳಲಿ? ಇದ್ದ ಕ್ಷೀರವನ್ನು ತಮಗೆ ಅರ್ಪಿಸಿ ಪ್ರಸಾದದ ರೂಪದಲ್ಲಿ ನಾನೇ ಪಾನ ಮಾಡಿಬಿಟ್ನಲ್ಲ ದೇವ. ನನಗರ್ಪಿತವಾದ ಮೇಲೆ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಬೇಕಲ್ಲವೇ? ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ ವಿದುರ. ಇದು ಸ್ವೀಕರಿಸಿ ಪರಮಾತ್ಮ. ವಿದುರ ವಿದುರ ನೋಡಿದೆಯಾ? ತಳಭಾಗದಲ್ಲಿ ಕ್ಷೀರವಿದ್ದರೂ ಇಲ್ಲ ಎಂದು ಹೇಳುತ್ತಿರುವೆಯಲ್ಲ. ಅದರಿಂದ ತಮ್ಮ ತುದಿನಾಲಿಗೆಯೂ ನೆನೆಯುವಂತಿಲ್ಲವಲ್ಲ ದೇವ? ಏಕೆ ನೆನೆಯುವುದಿಲ್ಲ? ನೋಡುತ್ತಿರೋ
ತೃಪ್ತನಾದೆನು ವಿದುರ, ತೃಪ್ತನಾದೆನು. ವಿದುರ, ನಿನ್ನ ಮನದಲ್ಲಿ ಭಕ್ತಿ ಎಂಬ ಕ್ಷೀರಸಾಗರವನ್ನೇ ತುಂಬಿಟ್ಟುಕೊಂಡು ಇಲ್ಲ ಎಂದು ಹೇಳುತ್ತಿರುವೆ ಅಲ್ಲ, ಅದು ಹತ್ತ ನೋಡು ವಿದುರ. ಪರಮಾತ್ಮ, ಧನ್ಯನಾದೇ ದೇವ, ಧನ್ಯನಾದೆ. ಬ್ರಹ್ಮಾಂಡದೀಶಂ ಭುವಿಯೋ ಭಟ್ಟ ಪರಿಪಾಲಿತಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ವಿನಾಶಿತೋ ಪರಮಾತ್ಮ. ಸಾಗರ ಸಯನ ಚಿರ ಸಾಗರ ಸಯನ ಮುರಳಿ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಸಯನ ಚಿರ ಸಾಗರ ಸಯನ. ವಾಮನ ರೂಪದ ಬಲಿಹರ ನಿನ್ನ ಮಾಯಾವಿ ದೇಹವು ಬರುವ ಮರ. ಪರಮಾತ್ಮ, ವಾಮನ ರೂಪದ ಬಲಿಹರ ನಿನ್ನ ನಾಮಾದಿ ದೇಹವು ಬರುವ ಮರ. ಪಾಮರದೊಳು ಕರುಣೆಯ ತೋರಿ. ಪರಮಾತ್ಮ, ಪಾಮರದೊಳು ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ. ಪಾಮರದೊಳು ಕರುಣೆಯ ತೋರಿ, ಪಾಮರದೊಳು ಕರುಣೆಯ ತೋರಿ ತಾಮಸ ನೀಡಿದ ದಾಮೋದರ. ಸಾಗರ ಸಯನ ಚಿರ ಸಾಗರ ಸಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಸಾಗರ ಸಯನ ಚಿರ ಸಾಗರ ಸಯನ. ಪರಮಾತ್ಮ, ಕ್ಷೀರಸಾಗರ ಶಯನನಾದ ನೀನು ಇಂದು ನನ್ನನ್ನು ಕೃತಾರ್ಥನಾಗಿ ಮಾಡಿದೆ. ನಿನ್ನನ್ನು ಪಡೆದ ವಸುದೇವ ದೇವಕಿಯರೇ ಧನ್ಯರು. ವಿದುರ, ನಾನು ಪಾಂಡವರ ರಾಯಭಾರಿಯಾಗಿ ಹಸ್ತಿನಾವತಿಗೆ ಹೋಗುತ್ತಿರುವೆನು ವಿದುರ. ಪರಮಾತ್ಮ, ಭಕ್ತರಾದ ಪಾಂಡವರನ್ನು ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸುತ್ತಿರುವ ನಿಮಗೆ ನಿಮ್ಮನ್ನು ಎಷ್ಟು ಕೊಂಡಾಡಿದರೂ ಸಾಲದು. ಪಾಂಡವರನ್ನು ರಕ್ಷಿಸುವ ಭಾರ ನಿಮ್ಮದು. ವಿದುರ, ಪರಮಾತ್ಮ, ನನ್ನ ಸೋದರತ್ತೆಯಾದ ಕುಂತಿದೇವಿ ಎಡೆನೆ
ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ನಾನು ಆ ದುರ್ಯೋಧನನ ಸಭೆಗೆ ಬರುವೆನು. ನೀನು ಸಹ ಅಲ್ಲಿಗೆ ಬಾ. ಹಿಂದೆಂದೂ ನಡೆಯದಂತ ಒಂದು ವಿಚಿತ್ರವಾದ ಪ್ರಸಂಗವೂ ನಡೆಯುವುದು, ನೀನೂ ನೋಡುವೆಯಂತೆ. ತಮ್ಮ ಇಚ್ಛಿಂತೆಯಾಗಲಿ ದೇವ. ಗೌರವಾಧಿಪತಿ ಹಸ್ತಿನಾಪುರ ಸಾರ್ವಭೌಮ ಗೌರವಾಧಿಪತಿ ಮಂಥರಾದರಿಂದೊಡಗೂಡಿ ಮೆರವಿ ಭೀಷ್ಮದ್ರೋಣ ಬಡುಬಡರಿ ಅಲಂಕೃತನಾಗಿ ತಾರಾಮಂಡಲ ಪರಿವೇಷ್ಟಿತನಾಗಿ ತಾರಾಮಂಡಲ ಪರಿವೇಷ್ಟಿತನಾಗಿ ಮೆರವಿ ವರದುತರೋ ಕುಮರಂಗೆ ಅದೋರು ಸಾಟಿ ಬಲರ ಬಲರ ಬಹು ಸಾಹಸದಿಂದ ಬಲರ ಮೆರವಿಸುತ್ತದೆ ಬಲರ ಮೆರವಿಸುತ್ತದೆ ತರೆಯೋಳ್ ಬಲರ ಬಲರ ಬಹು ಸಾಹಸದಿಂದ ಬಲರ ಮೆರವಿಸುತ್ತದೆ ಘನಗುಣ ನೆನೆಸಿ ಘೋರ ಚರಿತ ಸೌಭಾಗ್ಯದ ಸಿರಿಯ ಹೀರ ಹೀರನು ಘನಗುಣ ನೆನೆಸಿ ಘೋರ ಚರಿತ ಸೌಭಾಗ್ಯದ ಸಿರಿಯ ನಿರುತವರು ಸತಿ ತೊರೆಯಲ್ಲಿ ಬೋಳ್ವೆ ನಿರುತವು ಹರುಸತಿ ತೊರೆಯಲ್ಲಿ ಬೋಳ್ವೆ ಬಲರೆ ಮೆರವೆ ಧರೆಯೋ ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿಸುತ್ತದೆ ಭೀಷ್ಮದ್ರೋಣ ಮಹಾರಥಿ ಕರ್ಣ ಭೀಷ್ಮದ್ರೋಣ ಮಹಾರಥಿ ಕರ್ಣ ದುಶ್ಯಾಸನ ಶಕುನಿ ಬೆಂಬಲವೆನಗಿರೆ ದುಶ್ಯಾಸನ ಶಕುನಿ ಬೆಂಬಲವೆನಗಿರೆ ಪರಿಪರಿ ವಿಧದಲ್ಲಿ ದೊರೆಯಲ್ಲಿ ಬಾಳ್ವೆ ಪರಿಪರಿ ವಿಧದಲ್ಲಿ ದೊರೆಯಲ್ಲಿ ಬಾಳ್ವೆ ಬಲರೆ ಮೆರವಿಸುತ್ತದೆ ಈ ದೊರೆಯೋ ಬಲರ ಬಲರೆ ಬಹು ಸಾಹಸದಿಂದ ಬಲರೆ ಮೆರವಿಸುತ್ತದೆ ಭುಜ ಬಲ ಪರಕ್ರಮ ತೋರಿ ಘನ ಮುದವನು ನಾಬೀರಿ ಹಠಮಾರಿ ಹಾರಿ ಭುಜ ಬಲ ಪರಕ್ರಮ ತೋರಿ ಘನ ಮುದವನು ನಾಬೀರಿ ಹಠಮಾರಿ ಹರಿಗಳ ಶಿರವನ್ನು ತರಿಯುತ್ತ ಬರದೆ ಹರಿಗಳ ಶಿರವನ್ನು ಹರಿಯುತ್ತ ಬರದೆ ಬಲರೆ ಮೆರವಿಸುತ್ತದೆ ಈ ದೊರೆ
ಅಯ್ಯೋ ಬಲರೆ ಬಲರೆ ಬಹು ಸಾಹಸದಿಂದ ಬಲರೆ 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 ವಿಧಾನರೇ, ಪರಮ ಪೂಜ್ಯರಾದ ಆಚಾರ್ಯರೇ, ಒಂದು ವಿಚಿತ್ರವಾದ ವರ್ತಮಾನವನ್ನು ಕೇಳಿದಿರ? ರಾಜ್ಯ ಕೋಸಾದಿಗಳನ್ನು ಕಳೆದುಕೊಂಡು ಸೈನ್ಯದ ಸಹಾಯವಿಲ್ಲದೆ ಕೃಷ್ಣನನ್ನೇ ನಂಬಿಕೊಂಡಿರುವ ಪಾಂಡವರು ನಾಚಿಕೆ ಇಲ್ಲದೆ ಅರ್ಧ ರಾಜ್ಯವನ್ನು ಕೇಳಿದರಂತೆ. ನೋಡಿದಿರಾ? ಅರಣ್ಯದಲ್ಲಿ ಅನಾಗರಿಕರಿಂದ ವಾಸ ಮಾಡಿಕೊಂಡಿರುವವರ ಅಟ್ಟಹಾಸ ಎಷ್ಟರ ಮಟ್ಟಿಗೆ ಇರುವುದೆಂಬುದನ್ನು ಪಿತಾಮಹ. ದುರ್ಯೋಧನ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡದೆ ಹೋದರೆ ಯುದ್ಧವು ಸಿದ್ಧವಲ್ಲವೇ? ತಾತ, ಯುದ್ಧ ಯುದ್ಧವೇ? ನನ್ನ ಬಳಿ 11 ಅಕ್ಷೋಹಿಣಿ ಸೈನ್ಯ ಇರುವುದು. ಅವರ ಹಿಡಿತಕ್ಕೆ ಸಿಕ್ಕಿದ ಆ ಪಾಂಡವರು ಮದಿಸಿದ ಆನೆಯ ಕಾಲಿಗೆ ಸಿಕ್ಕಿದ ಬಾಳೆಹಣ್ಣಿನಂತೆ ದಡ್ಡಿ ಒಡ್ಡಿ ಆಗಿ ಹೋಗುವರು. ಸಹೋದರಾದ ಶಾಸನ, ಪಾಂಡವರ ರಣ ಹೆಜ್ಜೆಯನ್ನು ಪ್ರಾರಂಭಿಸಲು ಸರಿಯಾದ ಕರ್ಮೋಪದೇಶಕನಾರು. ಹಾಗಾದ ನಮ್ಮ ಅಂಗರಾಜನಾದ ಕರ್ಣನಿಲ್ಲವೇ? ದುರ್ಯೋಧನ, ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳಿರುವಾಗ ಅವರ ಕಣ್ಣೆದುರಿಗೆ ಬೆಳೆದ ನಮಗೇಕೆ ಆ ವಿಚಾರ? ಚಕ್ರವರ್ತಿಗೆ ಜಯವಾಗಲಿ. ಪುರುಷೋತ್ತಮನು ದಯಮಾಡಿಸುತ್ತಿರುವನು. ಏನು ಪುರುಷೋತ್ತಮನೇ? ರಾಜಾದಿರಾಜ ನಾನು, ಪುರುಷ ಶ್ರೇಷ್ಠನಾದ ನಾನಿರುವಲ್ಲಿ ಆ ಗೋಪಾಲನು ಪುರುಷ ಶ್ರೇಷ್ಠನು. ನೆಟ್ಟಗೆ ನನ್ನ ಅರಮನೆಗೆ ಬಾರದೆ ತನ್ನ ಹುಟ್ಟು ಗುಣಕ್ಕನುಸಾರವಾಗಿ ಈ ದಾಸಿ ಪುತ್ರ ವಿದುರನ ಮನೆಗೆ ಹೋದನಂತೆ. ಸಹೋದರಾದ ಶಾಸನ, ಪಾಂಡವರಿಗೆ ನ್ಯಾಯವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ಕೇಳಲು ಶ್ರೀಕೃಷ್ಣ ಪರಮಾತ್ಮನು ರಾಯಭಾರಿಯಾಗಿ ಬರುತ್ತಿರುವನೇ ಹೊರತು ನಿನ್ನಲ್ಲಿ ಯಾಚನೆಗಾಗಿ ಬರುತ್ತಿಲ್ಲ. ಏನು ಹೇಳಿದೆ? ಪಾಂಡವರಿಗೆ ಅರ್ಧ ರಾಜ್ಯವನ್ನು ಕೊಡಬೇಕೆ? ಅದನ್ನು ಚಕ್ರವರ್ತಿಯಾದ ನಾನು ಇಲ್ಲಿಂದ ಕೇಳಿ ತಿಳಿದುಕೊಳ್ಳಬೇಕೆ? ಸಾಕು ಬಾಯಿ ಮುಚ್ಚು. ದುರ್ಯೋಧನ, ಬಲವಂತವಾದ ನಿನಗೆ ನ್ಯಾಯವೋ ಹದಿನವೋ ನ್ಯಾಯಕ್ಕೂ ಸರ್ವರೋ ಆದ ರೋಗಿಗಳಿಗೆ ಪಥ್ಯವು ರುಚಿಸುವಂತೆ ಅಪಥ್ಯವು ಎಂದಿಗೂ ರುಚಿಸುವುದಿಲ್ಲ. ನಿನ್ನ ಬುದ್ಧಿಯು ಈ ರೀತಿ ವಿಕಲ್ಪವಾಗಿರುವುದು ದುರ್ಯೋಧನ. ಸಕಲ ವೀರರಿಂದ ಪರಿವೃತನಾದ ಈ ಚಕ್ರವರ್ತಿಗೆ ಓರ್ವ ದಾಸಿ ಪುತ್ರನ ನೀತಿ ವಚನವು ಅನಾವಶ್ಯಕ. ಸಹೋದರ ದುಶ್ಯಾಸನ, ಇದರನ್ನು ಹಿರಿಯನು ಪೂಜ್ಯನ ಸಾಯನ ಸುಮ್ಮನಿದ್ದರೆ ಈತನ ಹರಟೆಯು ಜಾಸ್ತಿ ಆಗುತ್ತಿರುವುದು. ಈತನ ಸಭೆಯಿಂದ ಓಡಿಬಿಡು. ಅಣ್ಣನ ಆಜ್ಞೆಯು ನಿನಗೆ ಕೇಳಿಸಲಿಲ್ಲವೇ? ಅಣ್ಣನ ಆಜ್ಞೆ ಅನುಸಾರವಾಗಿ ಈ ಸಭೆಯನ್ನು ಬಿಟ್ಟು ನಡೆದರೆ ಸರಿ, ಇಲ್ಲವಾದರೆ ಅನರ್ಥವಾದಿತು. ಎಚ್ಚರ. ಏನು ಏನು ನನ್ನನ್ನು ಸಭೆಯಿಂದ ಹೊರಗೂಡುವಷ್ಟು ಸಾಮರ್ಥ್ಯ ಉಂಟಾಯಿತೆ? ಛೇ ಅವಿವೇಕಿ. ಕೇಳು ಕೇಳು, ಶ್ರೀಕೃಷ್ಣ ಇಂದು ದ್ರೌಪದಿಯ ವಸ್ತ್ರಾಭರಣ ಕಾಲದಲ್ಲಿ ಭೀಮಸೇನನು ಮಾಡಿದ ಪ್ರತಿಜ್ಞೆಯಂತೆ ನಿನ್ನ ತೊಡೆಯನ್ನು ಪ್ರಾಣಿಸಿಕೊಳ್ಳುವಾಗ ತಡೆಯಬೇಕೆಂದು ಇಟ್ಟಿದ್ದ ಈ ಧನುಸನ್ನು ಹಿಂಗೆ ಮುರಿದು ಬಿಸಾಡುವೆನು. ನಾಶವಾಗುವ ವಂಚಕ. ಪ್ರಮಾದವಾಯಿತು ದುರ್ಯೋಧನ. ಕಾರಣ ಪೂಜ್ಯರಾದ ವಿದುರರನ್ನು ಅಪಾಸ್ಯಕ್ಕೀಡು ಮಾಡಿ ಅವರ ಸರ್ವೋತ್ತಮವಾದ ಬಿಲ್ಲಿನ ಸಹಾಯವನ್ನು ಕಳೆದುಕೊಂಡೆಯಲ್ಲ. ಈ ವಿದುರರು ಬಿಲ್ಲನ್ನು ಹಿಡಿದು ನಿನ್ನ ಸಹಾಯಕ್ಕೆ ನಿಂತಿದ್ದರೆ 3 ಲೋಕದಲ್ಲಿಯೂ ನಿನ್ನನ್ನು ಜಯಿಸುವವರೇ ಇಲ್ಲದಂತಾಗುತ್ತಿತ್ತು. ಕಾರಣ ಈತನ ಗೊಡ್ಡ ಬೆದರಿಗೆ ನೀನು ಹೆದರುವಂತಾಯಿತೆ. ಈ ವಿದುರನ ಬಿಲ್ಲನ್ನು ಹಿಡಿದು ಎಂದು ಯಾರೊಡನೆ ಯುದ್ಧ ಮಾಡಿರುವನು? ಅಥವಾ ಈತನ ಬಿಲ್ಲಿನಿಂದ ನಮಗೇನಾಗಬೇಕಾಗಿದೆ? ಎಲ್ಲರೂ ಕೇಳಿರಿ. ಆ ಕೊಲ್ಲನ್ನು ಬಂದ ಸಮಯದಲ್ಲಿ ಯಾರಾದರೂ ನಿಂತು ಈ ಸಭೆಯಲ್ಲಿ ಗೌರವಿಸಿದ್ದೆ ಆದರೆ ಕೂಡಲೇ ಈ ಸಭೆಯನ್ನು ಬಿಟ್ಟು ಹೊರಡಬೇಕಾಗುವುದು. ಎಚ್ಚರ. ಸಹೋದರ ದುಶ್ಯಾಸನ, ಎಲ್ಲಿ ನನ್ನ ಸೈನಾಧಿಕಾರ ಪಟ್ಟಿಗಳನ್ನು ರಚಿಸು ಎಂದು ಹೇಳಿದನಲ್ಲ, ರಚಿಸಿರುವೆಯೋ? ಹಾಗ್ರಜ ಸಿದ್ಧವಾಗಿದ್ದು ತೆಗೆದುಕೊಳ್ಳಿ. ಕೊಡು, ಅದನ್ನೇ ನೋಡುತ್ತಾ ಕುಳಿತುಕೊಳ್ಳುವೆನು.
ಓಹೋ, ದುರ್ಯೋಧನು ಎಷ್ಟು ದುರಂಕಾರದಿಂದ ಮೆರೆಯುತ್ತಿರುವನು. ಪೂಜ್ಯರಾದ ಭೀಷ್ಮ ದ್ರೋಣಾದಿಗಳು ಎದ್ದು ನಿಂತು ಗೌರವಿಸುತ್ತಿರುವಾಗ ಈತನು ಕಣ್ಣೆತ್ತಿಯೂ ಸಹ ನೋಡದೆ ಕುಳಿತಿರುವನಲ್ಲ. ಇರಲಿ, ನನ್ನ ಪಾದಗಳಿಂದ ಭೂಮಿಯನ್ನು ಮೆಟ್ಟಿ ತಾನಾಗಿಯೇ ನಮಸ್ಕರಿಸುವಂತೆ ಮಾಡುವೆನು. ಯೋಗಮಾಯೆ ಜಾಗೃತಳಾಗುವ. ಚಕ್ರವರ್ತಿ, ಭರತಕುಲ ಚಕ್ರವರ್ತಿಯಾದ ನೀನು ನೂತನಾಗಿ ಬಂದಿರುವ ನನ್ನ ಪಾದಗಳ ಮೇಲೆ ಬಿದ್ದು ನಮಸ್ಕರಿಸುವುದೇ? ನಾನೇ ನಿನ್ನ ಬಳಿಗೆ ಬರುತ್ತಿದ್ದನಲ್ಲ. ಕೃಷ್ಣ, ದೂತನಾಗಿ ಬಂದಿರುವ ನಿನ್ನಲ್ಲಿ ದೂತ ಲಕ್ಷಣಗಳು ಇದೆಯೋ ಇಲ್ಲಂದು ಪರೀಕ್ಷಿಸಿದ ಮಾತ್ರಕ್ಕೆ ನಾನು ನಿನಗೆ ನಮಸ್ಕರಿಸಿದನೆಂದು ಹೆಮ್ಮೆ ಪಡಬೇಡ. ಹಾಗೊಂದು ವೇಳೆ ನಮಸ್ಕರಿಸಿದ್ದರು ಹೇ ಭೂಮಾತೆಗೆಂದು ತಿಳಿ, ನಿನಗಲ್ಲ. ಬಂದದ್ದಾಯಿತು. ಆಗಬಹುದು. ಕೃಷ್ಣ, ನರ್ತನವೆಂದರೆ ನಿನಗೆ ಬಹು ಪ್ರಿಯವಲ್ಲವೇ? ಇರಬಹುದು. ಇದುವರೆಗೆ ನೀನು ಇರಬಹುದೇನೋ, ಇದ್ದೇ ಇದೆ. ಇದುವರೆಗೆ ಗೋಪಿಕಾಶ್ರೀಯರ ನರ್ತನವನ್ನು ನೋಡಿ ಆನಂದ ಪಡುತ್ತಿದ್ದೆ. ಈಗ ನನ್ನ ಮನೆಯ ರಾಜ ನರ್ತನವನ್ನು ನೋಡಿ ಆನಂದ ಪಡುವುದಾಗ ಸಹೋದರ ದುಶ್ಯಾಸನ ನರ್ತಕಿಯನ್ನು ಬರಮಾಡಿ. ಯಾರಲ್ಲಿ ನರ್ತಕಿಯರು ಬರಮಾಡತಕ್ಕದ್ದು? सा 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 सरि गरि रि स सरि नि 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 सरि स सरि नि द ध ध ध ध नि स नि प म प प प म गरि सरि सरि सा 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 सरि गरि रि स सरि नि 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 सरि स सरि नि द व रि सरि नि सरि द प प प म गरि सरि सरि रे ग नि स नि ध नि स ध सा रे ग नि स नि ध नि स नि सरि ग म प स नि ध नि प स नि ध नि प करुणाळु कुरुभूप राजेश्वरा करुणाळु कुरुभूप राजेश्वरा कुरुवंश कुल तिलक मकुटेश्वरा धीर कुरुवंश कुल तिलक मकुटेश्वरा धीर करुणाळु कुरुभूप राजेश्वरा रिपु भयंकर रूप मनोहर रिपु भयंकर रूप मनोहर चाप विद्येय बल्ल कर्णन परमाप्त चाप विद्येय बल्ल कर्णन परमाप्त सोदर मावन सोदर मावन इतदि चतुर सोदर मावन इतदि चतुर सोदर मावन इतदि चतुर गांधारी देविया पुंडरीकवाला गांधारी देविಯ ಪ್ರೀತಿಯ ಕುವರ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ
ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ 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 ಬಲ್ಲವ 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 ಬಲ್ಲ ಈ ಜಗ ಈ ಜಗ ಈ ಜಗ ಈ ಜ ಮಲ್ಲರ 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 ಮಲ್ಲ ಎಲ್ಲವ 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 ಎಲ್ಲ ಬಲ್ಲವ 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 ಬಲ್ಲ ಈ ಜಗ ಈ ಜಗ ಈ ಜಗ ಈ ಜ ಮಲ್ಲರ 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 ಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಎಲ್ಲವ ಬಲ್ಲವ ಈ ಜಗಮಲ್ಲ ಕರುಣಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕರುಣಾಳು ಕುರುಭೂಪ ರಾಜೇಶ್ವರ ನೀಲವರ್ಣಧಾರೆ ನೀಲವರ್ಣಧಾರೆ ಕೊಳಲನಾದದಿ ಜಗವ ಮರಳುಗೊಳಿಪ ಕೊಳಲನಾದದಿ ಜಗವ ಮರಳುಗೊಳಿಪ ಕೃಷ್ಣ ಮುರಹರಿ ಕೃಷ್ಣನಿಗಿವನು ಕಡುವೈರಿ ನಮ್ಮ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಭೀಮನಿಗಿವನು ಕಡುವೈರಿ ನಮ್ಮ ಹಸ್ತಿನಪುರದೊಡೆಯ ಗದದಾರಿ ಇವನಿಗೆ ಸಾಟಿ ಯಾರಿಹರಿಲ್ಲೇ ಇವನಿಗೆ ಸಾಟಿ ಯಾರಿಹರಿಲ್ಲಿ ಕುರುವಂಶ ಕುಲ ತಿಲಕ
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕರುನಾಳು ಕುರುಭೂಪ ರಾಜೇಶ್ವರ ಕುರುವಂಶ ಕುಲ ತಿಲಕ ಮಕುಟೇಶ್ವರ ಧೀರ ಕುರುವಂಶ ಕುಲ ತಿಲಕ ಕೌರೇಶ್ವರ. ಎಲ್ಲಪ್ಪ ಅವರು ಚೇತನ್ ಶರ್ಮಾ ದೇಶ ಎಂಬುದನ್ನು ಸಭೆಗೆ ತಿಳಿಸುವುದು. ತಿಳಿಸುವೆನೋ ಪರಮ ಪೂಜ್ಯರಾದ ಆಚಾರ್ಯರೇ, ಕುರು ವೃದ್ಧರೇ, ಕೌರವ ಪಕ್ಷೀಯರೇ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಬಂದಿರುವೆನು. ಅವರು ಕಳುಹಿಸಿರುವ ಸಂದೇಶವನ್ನು ನಿಮ್ಮಗಳ ಮುಂದಿಡುವುದು ನನ್ನ ಅಭಿಮತ. ಕುರು ಪಾಂಡವರ ಭವಿಷ್ಯ ರಾಜಕಾರ ವ್ಯವಸ್ಥೆಯು ಇಂದು ಇಲ್ಲಿ ನಿರ್ಣಯಿಸಲ್ಪಡಬೇಕಾಗಿರುವುದರಿಂದ ನೀವು ನಮ್ಮಗಳ ಭವಿಷ್ಯವನ್ನು ಮುಂದಿಡುವುದು ಅಭಿಪ್ರಾಯ. ದುರ್ಯೋಧನ, ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು. ಕಪಟ ದ್ಯೂತರಲ್ಲಿ ಪರಾಜಿತರಾದ ಮೇಲೆ ಸತ್ಯವಂತರಾದ ಪಾಂಡವರು ತಮ್ಮ ಪ್ರತಿಜ್ಞೆಯಂತೆ ವನವಾಸ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಿಂದಿರುಗಿದರಲ್ಲವೇ? ಬಾಲ್ಯದಿಂದಲೂ ನೀವುಗಳು ಅವರ ಮೇಲೆ ತೋರಿದ ದೀರ್ಘ ವೈರವನ್ನು ಮರೆಯಲು ಸಿದ್ಧರಿದ್ದಾರೆ. ವಿಷಭೋಜನ, ಲಾಕ್ಷಾಗೃಹ ದಹನ, ಕಪಟದ್ಯೂತ ಇವೆಲ್ಲಕ್ಕಿಂತಲೂ ಮುಗಿಲಾಗಿ ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಯ ವಸ್ತ್ರಾಪಹರಣ, ಇಂತಹ ಮಹಾಪಾಪಗಳನ್ನು ಮನ್ನಿಸಿ ತಮಗೆ ಸಲ್ಲಬೇಕಾದ ಅರ್ಧ ರಾಜ್ಯಕ್ಕಾಗಿ ನಿಮ್ಮನ್ನು ಯಾಚಿಸುತ್ತಿರುವಾಗ ಇಂತಹ ಸುಸಮಯವನ್ನು ವ್ಯರ್ಥಗೊಳಿಸದೆ ಶಾಂತಿ ಸಂಧಾನಕ್ಕೆ ಸಮ್ಮತಿಸಿ. ಧೃತರಾಷ್ಟ್ರ ಪ್ರಿಯಪುತ್ರರೇ, ದ್ರೋಣಾದಿ ಪ್ರಮುಖರೇ, ಮುರಾರಿಯು ಬಂದ ರಾಜ್ಯಸಭೆಗೆ ಬಂದ ಮುಖ್ಯ ಕಾರ್ಯವೇನೆಂಬುದನ್ನು ತಿಳಿಸಿದರು. ಅದನ್ನು ಪಾಲಿಸುವರೆಂದು ನನ್ನ ಅಭಿಮತ. ಏತಕ್ಕೆ ಅನುಜರೊಳ್ ಬಿಡು ಪಂಥ, ಏತಕ್ಕೆ ಅನುಜರೊಳ್ ಬಿಡು ಪಂಥ, ಸಲ್ಲದು ವೈರ ಸಾಧಿಸದಿರು ಛಲ, ಸಲ್ಲದು ವೈರ ಸಾಧಿಸದಿರು ಛಲ, ಸ್ಥಿರವಲ್ಲ ವೈಭವ ಸ್ಥಿರ ವೀರಾಜ್ಯ, ಸ್ಥಿರವಲ್ಲ ವೈಭವ ಅಸ್ಥಿರ ವೀರಾಜ್ಯ, ಏತಕ್ಕೆ ಅನುಜರೊಳ್ ಬಿಡು ಪಂಥ, ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ, ದುರುಳರ ಬೋಧೆಗೆ ಕಿವಿ ಕೊಡದಿರು ಜೋಕೆ, ರಾಜ್ಯವನ್ನಿಟ್ಟು ನೀನ್ ಸುಖದಿಂದ ಬಾಳೋ, ರಾಜ್ಯವನ್ನಿಟ್ಟು ನೀನ್ ಸುಖದಿಂದ ಬಾಳೋ, ಏತಕ್ಕೆ ಅನುಜರೊಳ್ ಬಿಡು ಪಂಥ, ಏತಕ್ಕೆ ಅನುಜರೊಳ್ ಬಿಡು ಪಂಥ, ಬಿಡು ಪಂಥ, ಬಿಡು ಪಂಥ. ದುರ್ಯೋಧನ, ಪಿತಾಮಹ, ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಸುಖದಿಂದ ಬಾಳು. ದುರ್ಯೋಧನ, ಆಚಾರ್ಯರೇ, ಕೊಂಡಾಡಿ ದೇವತೆಯ ಗುರುಕುಲದ ಏಳಿಗೆಯ, ಕೊಂಡಾಡಿ ದೇವತೆಯ ನಾಡು ನಾಡೆಂದು ಕೂಡಿ ಒಡೆದಾಡಿ, ನಾಡು ನಾಡೆಂದು ಕೂಡಿ ಒಡೆದಾಡಿ, ಹರಿವರಸವ ನೋಡಿ ಬಿಸುಸುಲುವೆ, ಹರಿವರಸವ ನೋಡಿ ಬಿಸುಸುಲುವೆ, ಕೊಂಡಾಡಿ ದೇವತೆಯ ಗುರುಕುಲದ ಏಳಿಗೆಯ, ಕೊಂಡಾಡಿ ದೇವತೆಯ ದೇವ
ಜಯ ದೇವ ಜಯ. ದುರ್ಯೋಧನ, ಆಚಾರ್ಯರೇ, ಶಾಂತಿ ಸಂಧಾನಕ್ಕೆ ಬಂದವರನ್ನ ಯುದ್ಧಕ್ಕೆ ಆಹ್ವಾನ ಮಾಡಬೇಡ. ಇದೀಗ ಸಂಧಿಗೆ ಸುಖಸಮಯ. ಹಠದಿಂದ ಅದನ್ನು ನಿರಾಕರಿಸಲು ಬೇಡ. ಪಾಂಡವರು ಅನ್ಯರೇ, ನಿನ್ನ ಚಿಕ್ಕಪ್ಪನ ಮಕ್ಕಳಲ್ಲವೇ? ಈ ರಾಜ್ಯದ ಮೇಲೆ ನಿನಗೆಷ್ಟು ಅಧಿಕಾರವಿದೆಯೋ ಅಷ್ಟೇ ಅಧಿಕಾರ ಪಾಂಡವರಿಗೂ ಇದೆ. ಆದ್ದರಿಂದ ಶ್ರೀಕೃಷ್ಣನು ಹೇಳಿದಂತೆ ಪಾಂಡವರಿಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಟ್ಟು ಅವರನ್ನ ಆದರಿಸು. ಇದೇ ನನ್ನ ಅಭಿಮತ. ದುರ್ಯೋಧನ, ಚಿಕ್ಕಪ್ಪ, ನಮಗೆ ನೀತಿ ಹೇಳುವರು ನೀವು ಒಬ್ಬರು. ನಡೆಯಲಿ ಅರಣ್ಯ ರೋದನ. ಹೌದು ದುರ್ಯೋಧನ, ರೋದನ ನನ್ನ ರೋದನ ಅರಣ್ಯ ರೋದನ. ನಿನ್ನಂಥವರಿಗೆ ಸದುಪದೇಶ ಮಾಡಬಾರದೆಂದು ದೊಡ್ಡವರು ಹೇಳಿದ್ದರು. ಏನು ಮಾಡಲಿ? ಕೆಡುವವರನ್ನು ನೋಡಿದಾಗ ಎರಡು ಬುದ್ಧಿಮಾತು ಹೇಳುವುದು ನಮ್ಮಗಳ ಕರ್ತವ್ಯವಲ್ಲವೇ? ಚಿಕ್ಕಪ್ಪ, ಆ ನೀತಿಯನ್ನು ಪಾಂಡವರಿಗೆ ಹೇಳಬಲ್ಲೆ. ದುರ್ಯೋಧನ, ಪಿತಾಮಹ ಭೀಷ್ಮರು, ಆಚಾರ್ಯ ದ್ರೋಣರು, ಶ್ರೀಕೃಷ್ಣ ಪರಮಾತ್ಮರು ಹೇಳಿದಕ್ಕಿಂತ ಹೆಚ್ಚಿಗೆ ನಾನು ಏನು ಹೇಳಲಾರೆ. ಈ ರಾಜ್ಯವೆಲ್ಲವನ್ನು ನೀನೇ ಅನುಭವಿಸು. ನಿನ್ನ ಇಚ್ಛೆ ಇದ್ದಷ್ಟಾದರೂ ಭೂಮಿಯನ್ನು ಪಾಂಡವರಿಗೆ ಕೊಡು. ಇದೇ ನನ್ನ ಅಭಿಮತ. ಚಿಕ್ಕಪ್ಪ, ಆ ನೀತಿಯ ನಿನ್ನ ಪಾಂಡವರಿಗೆ ಹೇಳಲಲ್ಲೇ ಯಾಕೆ? ನಿನಗಾಗಲಿ ಆ ಕೃಷ್ಣನಿಗಾಗಲಿ ನನ್ನೊಬ್ಬನಲ್ಲಿ ಮಾತ್ರ ದೋಷ ಕಂಡು ಬರುವುದು. ಆ ಪಾಂಡವರು ನಿರ್ದೋಷಿಗಳಲ್ಲವೇ? ಕುಂತಿ ಪುತ್ರ ಪಕ್ಷಪಾತಿಯಾದ ನಿಮ್ಮ ನಡತೆಗೆ ತಕ್ಕಂತೆ ನಡೆದುಕೊಂಡಿರಿ. ಕೃಷ್ಣ, ಮಹಾನುಭಾವನಾದ ನೀನು ನಿನ್ನ ದೂತತ್ವವನ್ನು ಬಹು ಶ್ಲಾಘನೀಯವಾಗಿ ಮುಗಿಸಿದೆ. ಆದರೂ ಬಾಧಕವಿಲ್ಲ. ಈ ದುರ್ಯೋಧನನು ಈ ನಿನ್ನ ಮರಣ ಮಾತಿಗೆ ಭಯ ಪಡುವುದಿಲ್ಲ. ಇದು ಶುದ್ಧ ಕ್ಷತ್ರಿಯರ ರಕ್ತ. ಕೊಳಕು ಸ್ವಾಭಿಮಾನ ಸೂರ್ಯಂತ ಕೊಳಕು ನೀರಲ್ಲ ಕೃಷ್ಣ, ಕೊಳಕು ನೀರಲ್ಲ. ದುರ್ಯೋಧನ, ಇಷ್ಟೊಂದು ಅಪಮಾನವೇ? ಇದು ನಿನ್ನ ದುರಾಗ್ರಹದ, ದುರಂಕಾರದ, ದುಸ್ಸಹವಾಸದ, ದುರಾಶಯದ ದುರಭಿಮಾನ. ವಿಚಾರ ಮಾಡು ಕೌರವೇಶ್ವರ. ಸಾಕು ಮಾಡು ನಿನ್ನ ವಾಗ್ಪಟುತ್ವ. ನಮ್ಮದು ದುರಾಗ್ರಹದ, ದುರಾಂಕಾರದ, ದುಸ್ಸಹವಾಸದ, ದುರಾಶಯದ ದುರಾಭಿಮಾನವೇ. ಹೇಳುವನ್ನು ಕೇಳು. ಈ ಕೌರವೇಶ್ವರನ್ನು ಸದೆಯ ಬಡಿಯಬೇಕೆಂದಲ್ಲವೇ ಆ ನಿನ್ನ ಬಂಡ ಭೀಮ? ಅದು ದುರಾಂಕಾರ. ಲೋಕೈಕ ವೀರರಾದ ಈ ಕರ್ಣನನ್ನು ವಧಿಸಬೇಕೆಂದರಲ್ಲವೇ ಆ ನಿನ್ನ ಪಾಂಡವರು? ಅದು ದುಸ್ಸಾಹಸ. ಅಭಿಮಾನ್ಯ ಸೂಲತೆಯಿಂದ ನಿನ್ನಂತ ಕಬಡಿಯ ಸ್ನೇಹವನ್ನು ನಡೆಸಿದರಲ್ಲವೇ ಆ ನಿನ್ನ ಪಾಂಡವರು? ಅದು ದುಸ್ಸಾಹಸ. ಭರತಖಂಡದಲ್ಲಿ ಧ್ವಜಪದಾಕೆಯನ್ನು ಹೊರಸಿ ದುರ್ಯೋಧನ ದುಶ್ಯಾಸನನ್ನು ಪುಡಿಗೈಯಬೇಕೆಂದರಲ್ಲವೇ ಆ ನಿನ್ನ ಪಾಂಡವರು? ಅದು ದುರಾಭಿಮಾನ. ಹೆಚ್ಚೇನು ಕೃಷ್ಣ, ನಾವೇ ಸಮರ್ಥರು, ಜಯಶೀಲರೆಂದು ಹೆಮ್ಮೆ ಪಡುತ್ತಿರುವರಲ್ಲವೇ ಆ ನಿನ್ನ ಪಾಂಡವರು? ಅದು ದುರಾಭಿಮಾನ. ಸುಮ್ಮನ ಕಂಠ ಶೋಷಣೆ ಎಂದರೆ ಪ್ರಯೋಜನವಿಲ್ಲ. ಹೌದು, ಅಣ್ಣನ ಮಾತುಗಳೆಲ್ಲವೂ ನನಗೊಪ್ಪಿದವು. ಈ ಕುರು ಸಹೋದರರ ಹೃದಯದಲ್ಲಿ ಪ್ರಜ್ವಲಿಸುತ್ತಿರುವ ದ್ವೇಷದಾನೆಯು ಇಂಥ ಯುದ್ಧ ಬಿರು ಮಾತುಗಳಿಂದ ಶಾಂತವಾಗುವುದಿಲ್ಲ ಕೃಷ್ಣ, ಶಾಂತವಾಗುವುದಿಲ್ಲ. ಏಡಿ ಪಾಂಡವರ ಕೂಡಿ ಬಾಳನು ಬೇಡ ಬೇಡ ಬಲು ಬೇಸರವೋ. ಏಡಿ ಪಾಂಡವರ ಕೂಡಿ ಬಾಳನು ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಕಾಡ ದೊರಕದು ಕಾಡಿಗೋಗಲಿ ನೀಡಲಾಗದು ರಾಜ್ಯವನ. ಕಾಡ ದೊರಕದು ಕಾಡಿಗೋಗಲಿ ನೀಡಲಾಗದು ರಾಜ್ಯವನ. ದುಷ್ಟ ಪಾಂಡವರ ಮುಷ್ಟಿ ಒಳಗೆ ನಾವು ಬೆಟ್ಟಿ ದರೆಯೊಳಗೆ. ದುಷ್ಟ ಪಾಂಡವರ ಮುಷ್ಟಿಯೊಳಗೆ ನಾವು ಬೆಟ್ಟಿ ನಿಲ್ಲುವೆ ದರೆಯೊಳಗೆ. ಹೇಳಿ ಪಾಂಡವರ ಕೂಡಿ ಬಾಳನು ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಬೇಡ ಬೇಡ ಬಲು ಬೇಸರವೋ. ಕೃಷ್ಣ, ನಿನ್ನ ದಾರಿಗೆ ಬರಲು ನಾವೇನು ಬಳೆ ತೊಟ್ಟು ನಿಂತಿಲ್ಲ. ಇದು ಕೂಪಿಕಾಂಗಿರ ವನನಂದನವಲ್ಲ, ಭೀಕರ ಮೃತ್ಯು ಪಂಜರ. ಎಚ್ಚರ ತಪ್ಪಿ ನಡೆದ
ಕಲಕಿ ಬಿಡಬಲ್ಲ ಗಂಡು ಗಲಿಗಳು ನಾವು. ಆ ಪುಂಡ ಭೀಮನ ರುಂಡವನ್ನು ಕಂಡಾಡಲು ಈ ದುಸ್ಸಾಹಸವನ್ನು ಸದಾ ಸನ್ನದ್ಧನಾಗಿರುವನು. ಹೋಗು ಹೋಗು, ಸಮರವೇ ನಡೆದು ಹೋಗಲಿ. ಸರೋಜನರ ವರ ಪಡೆದ ವಿರೋಧಿಗಳ ಗೆಲ್ಲುವೆ. ಸರೋಜನರ ವರ ಪಡೆದ ವಿರೋಧಿಗಳ ಗೆಲ್ಲುವೆ. ವಿರೋಧಿಗಳ ಗೆಲ್ಲುವೆ. ವಿರೋಧಿಗಳ ಗೆಲ್ಲುವೆ. ವಿರೋಧಿಗಳು ಹಜಾರಿಯರು ಸರೋಜರನ್ನೇ ಕೊಲ್ಲುವೆ. ವಿರೋಧಿಗಳು ಹಜಾರಿಯರು ಸರೋಜರನ್ನೇ ಕೊಲ್ಲುವೆ. ಸರೋಜರನ ವರ ಪಡೆದ ವಿರೋಧಿಗಳ ಗೆಲ್ಲುವೆ. ವಿರೋಧಿಗಳ ಗೆಲ್ಲುವೆ. ವಿರೋಧಿಗಳ ಗೆಲ್ಲುವೆ. ಕೃಷ್ಣ, ಸಮಯಕ್ಕೆ ಸರಿಯಾಗಿ ಕಾಲವೇ ಬದಲಾಗಬಹುದು. ನಿಮ್ಮ ವೀರರಾಗಿದ್ದರೆ ಸಮರಕ್ಕೆ ಸಿದ್ಧನಾಗುವಂತೆ ತಿಳಿಸಲಾಗು. ಕಾಲಹರಣ ಮಾಡುವುದೇ ಓಡುವುದೇ ಲೇಸು. ಸವಾಲಿಗಲಿ ದುರ್ಯೋಧನ ದುಶ್ಯಾಸನರ ಅಭಿಮತವೇ ನನ್ನ ಅಭಿಮತ. ಆ ಅರ್ಜುನನ ಮೇಲಿನಾಗೆ ತೀರದ ಹೊರತು ಈ ರಾಧೇಯನಿಗೆ ಮೃಷ್ಟ ಅನ್ನುವು ರುಚಿಸುವುದಿಲ್ಲ. ಚಲಿಸದು ರಾಧೇಯನ ಪಂಥ. ಕೃಷ್ಣ, ಚಲಿಸದು ರಾಧೇಯನ ಪಂಥ ವ್ಯರ್ಥ ನುಡಿಗಳಿಂದ. ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ. ಮತಿಗೆಟ್ಟು ನುಡಿವಿರೇಕೆ ಮಹಾರಥಿಕರೆಂದೆನಿಸಿ. ದುರುಳ ಮಾರ್ತನ ಸಿರವಾರಿವ ತನಕ ದುರುಳ ಮಾರ್ತನ ಸಿರವಾರಿವ ತನಕ ಶಾಂತಿಯೇ ಈ ಅಂಗಾಧಿಪಗೆ. ರಾಜೇಂದ್ರ, ಜೀವಿತದ ಅಂತ್ಯಕಾಲದಲ್ಲಿರುವ ಈ ವೃದ್ಧರಿಗೆ ಸಂಧಿಯ ನೆಪದಲ್ಲಿ ಶಾಂತಿಯನ್ನು ಬಯಸುವುದು ಸ್ವಾಭಾವಿಕವಾದದ್ದು, ನಮ್ಮಂತಹ ವೀರರಿಗಲ್ಲ. ಕರ್ಣ, ನೀನು ಅವರಂತೆಯೇ ಮಾತನಾಡುತ್ತಿರುವೆಯಾ? ಅರ್ಜುನನ ಮೇಲಿನ ವೈಯಕ್ತಿಕ ವರಕ್ಕೆ ಇಡೀ ಕ್ಷತ್ರಿಯ ಸಮೂಹವೇ ಬಲಿ ಕೊಡಲು ಯೋಚಿಸುವೆಯಾ? ಅದು ನಿನ್ನ ಧರ್ಮವೇ? ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ಕೃಷ್ಣ, ಸ್ವಾರ್ಥ ಸಾಧನೆಗಾಗಿ ಅರ್ಧ ರಾಜ್ಯದ ನೆಪವೇ. ದಾತನಾಗಲು ಬಂದು ಏಕೆ ದೂತನಾದೆ. ಹಿತ ಬಯಸಿ ಕೆಣಕಿ ಉಳಿಯುವರೇ ವೀರ. ಸಲ್ಲದು ನಿನಗೆ ವಲ್ಲಭನೇ. ಸಲ್ಲದು ನಿನಗೆ ವಲ್ಲಭನೇ. ಎಲ್ಲ ವಿಷಯವ ಅರಿತವನೇ. ಸಲ್ಲದು ನಿನಗೆ ವಲ್ಲಭನೇ.
ಕರೆಯಲು ಕಳುಹಿಹರೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಅರಿತವನೇ ಸಲ್ಲದು ನಿನಗೆ ವಲ್ಲಭನೇ. ಹಠವಂತರು ನಾವು ದಿಡವಿದು ನೀತಿಳಿ ಹಠವಂತರು ನಾವು ಹೇ ಮಾಧವ ಕೃಷ್ಣ ಹಠವಂತರು ನಾವು ನಿಡವಿದು ನೀತಿಳಿ ಹಠವಂತರು ನಾವು ನಿಡವಿದು ನೀತಿಳಿ ದುರದಳು ಪಾರ್ಥನ ಚಿರ ತರಿದಿಡು ದುರದಳು ಪಾರ್ಥನ ಚಿರ ತರಿದಿಡುವೆ ಸಲ್ಲದು ನಿನಗೆ ವಲ್ಲಭನೇ ಎಲ್ಲ ವಿಷಯವ ಅರಿತವನೇ ಸಲ್ಲದು ನಿನಗೆ ವಲ್ಲಭನೇ ಬಾಮ ವಲ್ಲಭನೇ. ಆ ಅರ್ಜುನನ ಮೇಲಿನ ಪಕ್ಷಪಾತ ಬುದ್ಧಿಯಿಂದ ಅರ್ಧ ರಾಜ್ಯವನ್ನು ಕೇಳಲು ಬಂದಿರುವೆಯಲ್ಲ, ಆ ನಿನ್ನ ಧರ್ಮಕ್ಕಿಂತ ನನ್ನ ಸ್ವಾಮಿ ಕೌರವೇಶ್ವರನಿಗಾಗಿ ನನ್ನ ತನುಮನಗಳನ್ನು ಅರ್ಪಿಸುವ ನನ್ನ ಧರ್ಮವೇ ಎಷ್ಟೋ ಮೇಲು. ಯದುಪತಿ, ಈ ನಿನ್ನ ಕೃತ್ರಿಮ ಸಂಧಾನಕ್ಕೆ ನಾವು ಖಂಡಿತ ಒಪ್ಪುವುದಿಲ್ಲ. ಹೋಗು, ಸಮರವೇ ನಡೆದು ಹೋಗಲಿ. ಬಲೆ ಬಲೆ ಹಂಗರಾಜ, ನಿನ್ನ ದರ್ಪದ ಮಾತುಗಳಿಂದ ಯಾದವಾಗ್ನಿಯ ಕಂಠ ಬಿಗಿದಂತಾಯಿತು. ಓಹೋ, ಮೇರೇ ಮೆರಿತು. ಮದನುಮತ್ತರಾದ ನಿಮ್ಮಗಳಲ್ಲಿ ಮಾತನಾಡುವುದೇ ಅನುಚಿತ. ದುರ್ಯೋಧನ, ಕೃಷ್ಣ ಒಂದು ಮಾತನ್ನು ಹೇಳುವನ್ನು ಕೇಳು. ಭಾರತ ಭೂಮಿ ಸಾಜೈಸಿ ದುರಾಸ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದೆ ರೈ. ಭಾರತ ಭೂಮಿ ಜಯಿಸಿ ದುರಾಸ ಜಯಿಸಿ ದುರಾಸ ಕರೆಸಿಗಲೇ ಅನುಜಾತರ ಕರೆಸಿಗಲೇ ಅನುಜಾತರ ಕರೆಯಲಿತ್ತು ಜಾತಿ ಪಡೆ ಕರೆಯಲಿತ್ತು ಜಾತಿ ಪಡೆ ಸುರಿಯಾಗುವೀರ ವೈರವನ್ನು ಮೀರಿ ಸೈನಿಗೆಯ ತೋರಿ ವೈರವನ್ನು ನೀಗಿ ಸೈರನೆಯ ತೋಲೈ ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರ್ಣ ಭರಿತ ಹೊರಗುಣಯುತ ನೆನೆಸಿ ಕೊರೆದರೆಯನ್ನು ಬಾಳೈ ಬಲು ಧರ್ಮ ನಿರುತ ಸುಗುಣ ಚರಿತ ಕರ್ಣ ಭರಿತ ಹೊರಗುಣಯುತ ನೆನೆಸಿ ಕೊರೆದರೆಯನ್ನು ಭಾರತ ಭೂಮಿ ಸಾಜಯಿಸಿ ದುರಾಸ ಸಮಾನ ಶೌರ್ಯ ಸಾಹಸ ವಿರಾಜಿಸುವ ಸಹೋದರ ನಿರಾಕರಿಸದಿರೈ. ಭಾರತ ಭೂಮಿ ಜಯಿಸಿ ದುರಾಸ ಜಯಿಸಿ ದುರಾಸ. ದುರ್ಯೋಧನ, ಕೃಷ್ಣ ಈ ನಿನ್ನ ಗುರು ಹಿರಿಯರನ್ನು ಬಂಧುಗಳನ್ನು ಸಹೋದರರನ್ನು ಸಾರಿ ದೃಷ್ಟಿಸಿ ನೋಡು. ನಿನ್ನೊಬ್ಬನ ಸಲುವಾಗಿ
ಇಡೀ ಕುರುಕುಲವನ್ನೇ ಧ್ವಂಸ ಮಾಡುವೆ ಏಕೆ? ಪಾಂಡವರು ನಿನ್ನ ತಂದೆಯ ಪ್ರಭುತ್ವವನ್ನು ಅಂಗೀಕರಿಸುವರು, ನಿನ್ನನ್ನು ಯುವರಾಜರೆಂದು ಸನ್ಮಾನಿಸುವರು. ನಿಮ್ಮೆಲ್ಲರ ಶಾಂತಿ, ಸ್ನೇಹ, ಮಮತೆಯೇ ಹೊರತು ಮತ್ತೇನೂ ಬೇಡ. ದುರ್ಯೋಧನ, ಕೃಷ್ಣ, ಪಾಂಡವರಿಗೆ ರಾಜ್ಯದ ಮೇಲಿನ ಹಕ್ಕನ್ನು ಒಪ್ಪಿಕೊಳ್ಳುವುದಿದ್ದರೂ ಹೋಗಲಿ, ಅವರ ಇಷ್ಟವನ್ನಾದರೂ ನೆರವೇರಿಸು. ಸಂಧಿಗೆ ಸಮ್ಮತಿಸು. ದಾನವ ವಿಜಯಿ ಯದುಪತಿಯು ಕೇವಲ ಪಾಂಡವರ ಸಲುವಾಗಿ ಅಲ್ಲ, ಮತ್ಯಾರ ಸಲುವಾಗಿ, ನಿಮ್ಮಗಳ ಸಲುವಾಗಿ ಮುಂದೊದಗುವ ಭೀಷಣ ಯುದ್ಧದಿಂದ ಈ ಮಾನವ ಕೋಟಿಯನ್ನು ಉದ್ಧರಿಸಲು ಸಲುವಾಗಿ ನಾನು ನಿಮ್ಮಲ್ಲಿ ಸಂಧಿ ಭಿಕ್ಷೆ ಬೇಡುವೆನು. ಭಿಕ್ಷಾ ಪ್ರದಾನ ಮಾಡು ಕೌರವೇಶ್ವರ. ಇದರಲ್ಲಿ ನನ್ನ ಅಪರಾಧವೇನಿದೆ ಯದುರಾಜ? ಪಾಂಡವರು ಜೂಜಾಡಿ ರಾಜ್ಯ ಸಂಪತ್ತನ್ನು ಕಳೆದುಕೊಂಡದ್ದು ನನ್ನ ತಪ್ಪೆ. ಧರ್ಮ ಪರಿಪಾಲನೆಗಾಗಿ ಅರಣ್ಯವಾಸ ಮಾಡುವುದು ಅಧರ್ಮದ ಕಾರ್ಯವೋ? ಈ ಕೇಳು ವಾಸುದೇವ, ಈ ಅಖಂಡ ಸಾಮ್ರಾಜ್ಯವನ್ನು ಆಳುವುದು ದುರ್ಯೋಧನ ಹೊರತು ಮತ್ತಾರಿಂದಲೂ ಸಾಧ್ಯವಿಲ್ಲ. ಪಾಂಡವರಿಗೆ ಭಿಕ್ಷಾವೃತ್ತಿಯೇ ಯೋಗ್ಯವಾದ ಜೀವನ. ಈ ಅಖಂಡವಾದ ಸಾಮ್ರಾಜ್ಯವನ್ನು ಅವರಿಗೆ ಒಪ್ಪಿಸಲು ನನ್ನಿಂದ ಸಾಧ್ಯವಿಲ್ಲ. ಯುದ್ಧದ ಭಯವನ್ನು ತೋರಿಸಲು ಜನಾರ್ದನ, ಯುದ್ಧವು ಕ್ಷತ್ರಿಯನ ಧರ್ಮ. ಅರ್ಥ, ಕಾಮ, ಮೋಕ್ಷ ನನ್ನ ಜೀವನದ ಏಕೈಕ ಸಾಧನೆ. ಯುದ್ಧದ ಸಲುವಾಗಿ ನಾನೆಂದಿಗೂ ಭಯಪಡಲಾಗದು. ಸ್ಥಿರನಾಗು ದುರ್ಯೋಧನ. ನಿನ್ನ ಮನದ ಅಭಿಷ್ಟವು ಯುದ್ಧವೇ ಆಗಿದ್ದರೆ ಅಗತ್ಯವಾಗಿ ನೀನು ಅದನ್ನೇ ಹೊಂದುವೆ. ಆದರೆ ಇದು ನಿನ್ನ ಯುದ್ಧವಲ್ಲ, ಭಯಂಕರ ಆತ್ಮಹತ್ಯೆ, ಪಾಪಾಶಯ, ಕುರುಕುಲದ ಕಳಂಕ ಸ್ವರೂಪನೇ. ನಿನ್ನ ಅಪರಾಧಗಳೆಂದು ಕೇಳುವೆಯಾ? ವಾರಣಾವತದ ಅರಗಿನ ಮನೆ, ಏಕಚಕ್ರ ನಗರದಲ್ಲಿ ಕುಂತಿಗಾದ ಭಂಗ, ವಿಷಪ್ರಾಶಾನ, ಸರ್ಪಬಂಧ ಅವೆಲ್ಲವನ್ನು ಮರೆತೀಯ? ಭೀಷ್ಮ ದ್ರೋಣಾದಿ ಗುರುಜನರ ಮಾತನ್ನು ಧಿಕ್ಕರಿಸಿ ಅನ್ಯಾಚರಣೆ ಪ್ರವೃತ್ತಿಯಲ್ಲಿ ತೊಡಗಿರುವ ನಿನಗೆ ಕೀರ್ತಿ ಶ್ರೇಯಸ್ಸು ಎಂದಿಗೂ ಲಭಿಸದು. ಅದು ನಿನ್ನ ಭ್ರಮೆ. ಕೆಟ್ಟರೂ ಸರಿ, ಕಟ್ಟ ಕಳೆಯದಾಗಿ ಕಾಡಿಗಟ್ಟಬೇಕೆಂದು ಪಟ್ಟು ಹಿಡಿದ ಈ ಕೌರವೇಶ್ವರನನ್ನು ಕೆಳಕ್ಕೆ ಕೇಕೆ ಹಾಕಿ ನಕ್ಕಳಲ್ಲ ಆ ನಿನ್ನ ಪಾಂಡವ ಸತಿ ಪಾಂಚಾಲಿ ಅಂದೇ ಕ್ಷಣವ ತಟ್ಟನು. ಕೇಳು ಕೃಷ್ಣ, ಭೂತ ಭೇದಗಳಿಗೆ ಒಡೆಯನಾದ ಭೂತನಾಥೇಶ್ವರನೇ ಕೋದನಕ್ಕೆ ಕಾಲ್ಕೆರೆದು ನಿಂತರೂ ಸರಿ, ಕರಿಹಂಸದಿಂದ ನಿರ್ಮಿತವಾದ ಕುರು ಸಾಮ್ರಾಜ್ಯವೆಲ್ಲವೂ ರಕ್ತದ ಮಡಿವಿನಲ್ಲಿ ಕಟ್ಟಿ ಹೋದರೂ ಸರಿ, ಹಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಮಸಣದ ಮಣ್ಣಲ್ಲಿ ಮಣ್ಣಿಡಿದು ಮಣ್ಣಾಗಿ ಹೋದರೂ ಸರಿ, ಛಲವನ್ನು ಬಿಡೆ, ನೆಲವನ್ನು ಕೊಡೆ. ಇದೇ ನನ್ನ ಕಡೆಯ ನಿರ್ಧಾರ. ಕಡೆಯ ನಿರ್ಧಾರ ಬೇಳೆ ಜಲಪತಿ ಕೋಟಿ, ಕಡೆಯ ನಿರ್ಧಾರ ಬೇಳೆ ಕೃಷ್ಣ. ಕಡೆಯ ನಿರ್ಧಾರ ಬೇಳೆ ಜಲಪತಿ ಕೋಟಿ, ಕಡೆಯ ನಿರ್ಧಾರ ಬೇಳೆ. ಎದಗೊಡದೆ ಬಿಟ್ಟುಕೊಡಲು ಗುರುಭೂಮಿಯಲು, ಎದಗೊಡದೆ ಬಿಟ್ಟುಕೊಡಲು ಗುರುಭೂಮಿಯಲು. ಹಟ್ಟ ಹೋಗದಿಂದ ಮುಗವ ತಟ್ಟಿ ಮೆಟ್ಟಿ ಬೆರೆಯ ವೈರಿ ಕುಲವ, ಹಟ್ಟ ಹೋಸದಿಂದ ಮುಗವ ತಟ್ಟಿ ಮೆಟ್ಟಿ ಬೆರೆಯ ವೈರಿ ಕುಲವ. ಕಡೆಯ ನಿರ್ಧಾರ ಬೇಳೆ ಗಣಪತಿ ಪಾಂಡವರ, ಕಡೆಯ ನಿರ್ಧಾರ ಬೇಳೆ ಕೃಷ್ಣ. ಬೆಂಬಲವೆನಗಿರು ಛಲವನ್ನು ಬಿಡಲು ನೆಲವನ್ನು ಕೊಡನು. ಬೆಂಬಲವೆನಗಿರು ಛಲವನ್ನು ಬಿಡಲು ನೆಲವನ್ನು ಕೊಡನು. ಆಕಾಶ ಭೂಮಂಡಲವೇ ಓರ್ಖೆರದು ಬಾಯಿ ಬಿಡಲೆ, ಆಕಾಶ ಭೂಮಂಡಲವೇ ಓರ್ಖೆರದು ಬಾಯಿ ಬಿಡಲೆ. ರಾಜ್ಯವನ್ನು ಬಯಸುವರು ಎನ್ನಲು ಯುದ್ಧವನ್ನು ಮಾಡಿ ಗೆದ್ದ ಪಡೆಯಲೆ. ರಾಜ್ಯವನ್ನು ಬಯಸುವರು ಎನ್ನಲು
ಸೆಳೆಯನೆ ಸದೆಯಲಿದ್ದಾರ ಬೇಳೆ ಜಡಮತಿ ಪಾಂಡವರನ್ನು ಸದೆಯಲಿದ್ದಾರ ಬೇಳೆ ಪಾಂಡವನಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಸಮಸಾಧಕವಾದದು ಪಾಂಡವನಿಗೆ ಸಮಭಾಗವ ಕೊಡಿಸಲು ಈ ಪಟ್ಟ ಸಮಸಾಧಕವಾದದು ಅಂತ ದಾರಿಯನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಬಂದ ದಾರಿಯನ್ನನುಸರಿಸಿ ನಿರ್ಗಮಿಸಲು ನೀ ಸಜ್ಜಾಗಿರುವೆ ಅಲ್ಲವೇ ಮಾಧವ ಅಂದರೆ ನಿನ್ನ ಮಾತಿನ ಅರ್ಥ ಸಂಧಾನಕ್ಕೆಂದ ಬಂದ ತಿಥಿಯ ಸಭೆಯೊಳಿಂದು ಸತ್ಕರಿಸದಿರುವವು ಸಂಧಾನಕ್ಕೆಂದ ಬಂದ ತಿಥಿಯ ಸಭೆಯೊಳಿಂದು ಸತ್ಕರಿಸದಿರುವವು ಕಡೆಯಲ್ಲಿದ್ದಾರ ಬೇಳೆ ಜಡಮತಿ ಪಾಂಡವರೊಡನೆ ಕಡೆಯಲ್ಲಿದ್ದಾರ ಬೇಳೆ ಕೆಟ್ಟರು ಸರಿಯದೊಡನೆ ಇಟ್ಟುಕೊಡುವ ಭೂಮಿಯನು ಕೆಟ್ಟರು ಸರಿಯದೊಡನೆ ಇಟ್ಟುಕೊಡುವ ಭೂಮಿಯನು ಹಟ್ಟಹಾಸದಿಂದ ಮುಖವ ತಟ್ಟಿ ಮೆಟ್ಟಿ ನೆರವೇರಿಸುವ ಹಟ್ಟಹಾಸದಿಂದ ಮುಖವ ತಟ್ಟಿ ಮೆಟ್ಟಿ ನೆರವೇರಿಸುವ ಕಡೆಯಲಿದ್ದಾರ ಬೇಳೆ ಜಡಮತಿ ಪಾಂಡವರೊಡನೆ ಕಡೆಯಲಿದ್ದಾರ ಬೇಳೆ ಕಡೆಯಲಿದ್ದಾರ ಬೇಳೆ ಕಡೆಯಲಿದ್ದಾರ ಬೇಳೆ ಹೋಗು ಸಮರವೇ ನಡೆಯುವವನೇ. ಓಹೋ ಕೃಷ್ಣ ಪಾಂಡವರು ರಾಜ್ಯವನ್ನು ವಹಿಸುವುದಾದರೆ ಅದು ರಣರಂಗದಲ್ಲಿ ಶಸ್ತ್ರಾಸ್ತ್ರಗಳ ಸಂಧಾನದಲ್ಲಿ ಸಂಧಾನಗೆಂದೆಂದು ರಾಜ್ಯ ದೊರಕದು ಛಲತಟ್ಟು ಮಾಡುವನು ಯುದ್ಧ ಕಡಾಕಡಿ ಸತ್ತರೆ ಸಾಮ್ರಾಜ್ಯ ಬದುಕಿರೆ ಅಖಂಡ ಸಾಮ್ರಾಜ್ಯ ಕೊನೆಗೂ ನನ್ನ ಮಾತನ್ನು ತಿರಸ್ಕರಿಸಿಯೇ ಬಿಟ್ಟಯ್ಯ ದುರ್ಯೋಧನ ಕೃಷ್ಣ ಅರ್ಜುನನ ಬಾಣಗಳನ್ನು ಭೀಮನ ಗದಾಗಾದಗಳನ್ನು ಎದುರು ನೋಡುತ್ತೀರಿ ಕೃಷ್ಣ ಹೇಳಿಗೆ ಹೋಗುವನಿಲ್ಲ ಸಕಲ ವೀರರಿಂದ ಮೆರೆಯುತ್ತಿರೋ ನನ್ನನ್ನು ಅಪಹಾಸ್ಯ ಮಾಡುವಂತಾಯಿತೆ ಹೇಳಿಗೆ ಹೋಗುವನಿಲ್ಲ ಕಟಿ ಬೇಡೈಸು ಯೋಧನಲೆ ತೋರಿಗ ಜ್ಞಾತಿಗಳಲ್ಲಿ ಸೈರಣೆ ಕಟಿ ಬೇಡೈಸು ಯೋಧನಲೆ ತೋರಿಗ ಜ್ಞಾತಿಗಳಲ್ಲಿ ಸೈರಣೆ ಅದಕ್ಕಿಂತ ಹೊದರುವೆ ಅದರ ಮಾತು ಹೊಗಳುವೆ ಅದಕ್ಕಿಂತ ಹೊದರುವೆ ಅದರ ಮಾತು ಹೊಗಳುವೆ ಕುಲಹೀನ ಕುಲವ ಮರದಯ ಕುಲದೊಳು ಕಡಿಯದೆ ಬಿಡದನು. ಕುಲಹೀನ ಕುಲವ ಮರದಯ ಕುಲದೊಳು ಕಡಿಯದೆ ಬಿಡದನು. ಕತಿ ಬೇಡೈಸು ಯೋಧನಲೆ ತೋರಿಗ ಜ್ಞಾತಿಗಳಲ್ಲಿ ಸೈರಣೆ ಅದನದೊಳ್ಳು ನಿನ್ನ ಮದವನಡಗಿಪ ಅದನದೊಳ್ಳು ನಿನ್ನ ಮದವನಡಗಿಪ ಎದುರರಿ ಹರ್ಮರುಳೆ ಮಂದ ಮದಿಯಂತೆ ಮುಂದನರಿಯದೆ ಮಂದ ಮದಿಯಂತೆ ಮುಂದನರಿಯದೆ ಗದುಗವ ಪಡುವೆ ಸುಯೋಧನ ಗದುಗವ ಪಡುವೆ ಸಾರು ಸೈತೆ ನಿನ್ನ ಮೋಸ ಸಾರು ಸೈತೆ ನಿನ್ನ ಮೋಸ ಸೈರಿಸಬಲ್ಲವರ ಸುಯೋಧನ ಸೈರಿಸಬಲ್ಲವರ ಪರಮ ಪುರುಷನೆನುತ ಬಿರುದನು ಹೊರವಿಯೋ ಹೊಡಗಿತು ಕೆಡುಗಣ್ಣೆ ಪರಮ ಪುರುಷನೆನುತ ಬಿರುದನು ಹೊರವಿಯೋ ಹೊಡಗಿತು ಕೆಡುಗಣ್ಣೆ ಕತಿ ಬೇಡೈಸು ಯೋಧನಲೆ ತೋರಿಗ ಜ್ಞಾತಿಗಳಲ್ಲಿ ಸೈರಣೆ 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 ಕೃಷ್ಣ ಎಲ್ಲಿಗೆ ಹೋಗುವನಿಲ್ಲ ಸಹೋದರ ದುಶ್ಯಾಸನ ಈತನನ್ನು ಬಂಧಿಸು
ಏನು ನನ್ನನ್ನು ಬಂಧಿಸುವಿರ ಮಂದಮತಿಗಳಿರ? ಅದು ನಿಮ್ಮಿಂದ ಸಾಧ್ಯವಿಲ್ಲ. ಬಟ್ಟೆಯಿಂದ ಬೆಂಕಿಯನ್ನು, ಬೀಸಣಿಗೆಯಿಂದ ಗಾಳಿಯನ್ನು, ಮರಳಿನಿಂದ ಸಾಗರವನ್ನು ಪ್ರತಿಬಂಧಿಸಲೆತ್ತಿಸಿದಂತೆ ಅದು ನಿಮ್ಮಿಂದ ಸಾಧ್ಯನಾ? ಎಲ್ಲಿ ನನ್ನನ್ನು ಬಂಧಿಸಿ ನೋಡೋಣ. ಕೆಲವೆಲ್ಲವಾ ಕೊಲ್ಲನೆ. ಹಿಂದೆ ನೀನು ಗೋವುಗಳ ಕುತ್ತಿಗೆಗೆ ಹಗ್ಗ ಹಾಕಿ ಸೆಳೆಯುತ್ತಿದ್ದಂತೆ ಈಗ ನಿನ್ನ ಕುತ್ತಿಗೆಗೆ ಹಗ್ಗ ಹಾಕಿ ಸೆಳೆಯುವನು. ಸಿದ್ಧನಾಗೋ. ಅಗ್ರಜ, ಅಲ್ಲಿಯೂ ಕೃಷ್ಣ, ಇಲ್ಲಿಯೂ ಕೃಷ್ಣ, ಎಲ್ಲೆಲ್ಲಿಯೂ ಕೃಷ್ಣ. ಬಾ ನನ್ನ ಸಂಗಡ.